परमेश्वरी नेतर जोगलो प्रतीक्षा श्रीजल विद्या स्नेह श्रवण मेकले प्रार्थना मंत्र धन्यवाद नम कार्यक्रम भक्त ब्रह्म कलशोत्सव समिति स्वागत समिति महागणपति सुगित सीमे मगन ग्राम माता दैवदेवरिगे साष्टांग स्मरण साष्टांग दबुरंदु अवे रीति क्षेत्र बग्गे पनपुडुनांड भक्ति बिन्नेरिनि इत्ते पोरुलु पलिगेडि तेलुकोन्न संदर्भ ई संदर्भोडु ಈ ದೇವಸ್ಥಾನದ ಚೂರು ಮಾಹಿತಿ ಕೊರ್ದು ಐದು ಪಕ್ಕ ಎದ್ಕೊಂಡಂತನ ಕೆಲಸನು ಮಲ್ಪಡುಂದು ಎನ್ನೊಂದಲ್ಲ ದಯಬಂಡ ಸುಮಾರು 125 ವರ್ಷದ ದುಂಬು ಕೊಣಿಬೈಲಿದ ವೆಂಕಟಶೆಟ್ಟಿ ಮಂತ್ರಂಚಿನ ಈ ದೇವಸ್ಥಾನ ಬಂಡ ಛತ್ರಾದಿತ್ತಿನಿ ಆ ಛತ್ರ मूचक्र संपत् संपत् मूचि से जागन को राजरस्ते बरीट व्यवस्थित नंक देवस्थान मलपड़ना आरन वंजी भारी वंजी आरन दुमद वंजी दूर आलोचन वंजी कलसा नंक कुर इन जगह दिखे यह देवस्थान कटे दिखे देवस्थान मलपर बंगाल ऊर दगले पर ऊर दक्त मंदिर से मलपन जगे बोल दीक जगे आरने पुदार मलपड़ना इतने दुमता नम आरने नेवर के मलपड़ नमी कर्तव्य अवे रीति नम तुणनाटे अवे तो दैव दैवस्थान देवस्थान भूतस्थान उदित इतना क्षेत्र अंत यह नम तुणनाटे उवे रीत लोक उवे रीत कोरोना नणंजावड़ बुकंजावड़
अतिवृष्टि अनावृष्टि बर्तना ना तुणुनाड़ दैव देवेरी नमान का बरते ना दुमकला बरवी विश्वास अंदु अंत देवस्थान कहीं मूर्ज वर्षी शुरुआ कोरोना पनी कमी वंत निधान सागना ईद दूर दूर संघ संस्थ महामहदाणी जागे बर्तदे देवस्थान ईत पुर आये कारण अवे रीति यंकल पन यंकल बोध के पंच पंचभूत लोक सहकार मुर्त्याद आईन कंट्रोल अंत बरको जनकुल कंट्रोल मतर अब नम जनकुल संस्कार मतर मठ मंदिर मुख्य अंचनवंजी मठ श्रीधाम मानिल श्री श्रीधाम मानिल महालक्ष्मी व्रत पूजनीय श्री श्री मोहनदास परमहंस स्वामीजी श्रीधाम मानिल अरला आनी इनी मुट क्षेत्र बे देवस्थान बे पोणग पोणग एंटा ऐता ओडे कल स्वामीजी अरला इनी गूद वड़क मुट आर बर्त अलपड़ काल नड़गे नम भव्यवाय हसी हर का शोभा पापड़े नमल बर्त आर नंक नमी बर्त सभी विराजमान धर्म चावड़ी सुधर्म सभी कुलदेरी बर्त सुधर्म सभी आसीन रहा श्रीधाम श्री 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 मोहनदास स्वामीजी आर पाद पद्म साष्टांग प्रणाम सलिक मतंदु सुधर्म सभी के मातर पर्ल पदे श्रीयुत राजपेचपाड़े नम प्रमुख सोसा समिति गौरव सलहेगारे मेरे बर्तदे अरे देवस्थान मुखेन ट्रस्टी आदि मुल्पद जीर्णोद्धार विविध कार्यकला इल बगले तन तान तक आर इलस बड़ू इल बगल बीत केस की पुणेना आरलाइन सुधर्म सभी को नम नम एदे पात्र पात्र विश्वास नड़मार आरे सभा इंत सभा मतलब बरवादे ब्रह्म कलशोत्सव समिति उपाध्यक्षर रघुराम शेट्टि बाड़े आरला सुधर्म सभी आसीन आरे नम मतन बरवाद प्रीतिपूर्वक यान सभी की सुद श्री विष्णुमूर्ति देवस्थान भारी गौचिड़ विजृंभण ब्रह्म कलशोत्सव आयने मुक्तेश्वर आड़ मुक्तेश्वर श्री शंकर मोहन पुंजा अड़क आरला नम सुधर्म सभी आसीन आर यान प्रीतिपूर्वक सेन माता सद्भक्त बरवादे व्यक्ति बरवादे तुम हृदय सुधर्म सभी की ये सूरेश्वर देवर देवस्थान बाक्रबैल मुलपद आड़ मुक्त सर मंजुनाथ शेट्रे बाक्रबैल चावड़ी आरला नम सुधर्म सभी आसीन राजुले आरे न्याने पूर्ण सद्भक्त बरवाद एन व्यक्ति बरवाद तुम हृदय रीति सभी के
स्वागत हलकुजन अविनाश भाव संबंध कार्यकला भागव पूजा दंड पणपुण रविशंकर हल्लेरी आरला बे नम सुधर्म सभी पापड़े पापड़ रविशंकर हल्लेरी यानी सीर सद्भक्त बांधर पर्वा वैयक्तिक पर्वा दिंजी उड़ी ए मलराय देवस्थान मुक्तेश्वर श्री एन महामल मंडली आरल बे नम इंत सुधर्म पाल पड़ते आर ये मूल सीर ना ऊर पर ऊर्द सद्भक्त सद्भक्त परवा वैयक्तिक परवा तुम्हारे सुधर्म सभी अरे कृष्ण नायक मैनेजिंग ट्रस्ट धर्म लेसी पाल पड़े आर या सर सद्भक्त बांधव परवा वैयक्तिक परवा तुम्हारे सेनिया कलड़ नम ब्रह्मकलशोत्सव समिति प्रधान कार्यदर्शी बंद आड़ मुक्तेश्वर राय श्री सुभाष चंद्र कलूर बूड नम सुधर्म पार पड़े आरे याने सेर नी भक्त वृंद पर्वा नम लेपू हू इत सुधर्म पाल पड़ते पाल पड़ आरे सेर नी सद्भक्त पर्वा इन वैयक्तिक पर्वा तुम्हर दयाड़ सुधर्म धर्म लेसगे ये सुधर्म धर्म लेसरुरी पाल पड़ी अजित प्रसाद नायक याने सर सवित पर्वा इन वैयक्तिक पर्वा तुम्हर दयाड़को पड़पद गुरी श्री सोमप्प डैगोड़ी मेरे याने प्रीतिपूर्वक यह सुधर्म सभी की सर पत्ूर्द सद्भक्त पर्वा वैयक्तिक पर्वा तुम्हारे मेरे नारायण राज मेरे बच्ची बज्जी को लेसक पड़ते अपेन तान बोलना सुधर्म लेसी पाल पड़े नम लेपू हो बे
पापड़ी अवे रीति देवस्थान संबंधी आर यानी पत्तोड़ सुधर्म लेसगी सीर पत्तोड़ सद्भक्त बरवाद इन वैयक्तिक बरवाद लेसिक देवस्थान शुरुआत बुक इन मुट आर इधर कमी दिन पदना मेसेज इन इंच समाधानी एल इंच पड़ो अवे रीति मूर्ण समाधान बोर्ड बोर्तना व्यवस्था उत्तर मन पैन वी पूज अन्े बंद विष्णु प्रसाद अन्े पद्य अवे रीति वीडियो की बोर्तना आर कई मुत्ता को सीर पत्तूर सद्भक्त बरवाद इन वैयक्तिक बरवाद सुधर्म सभ की तुम्हर दुको अरे वेंकटराज नई नाने तड़ी मेरे वैकृतना तीर्णाति सहा हस्तन को नम के गुमे को दैव देवर चाकनी मल्त माते निष्ठे विहार अंत सरल सज्जन के व्यक्तित्व पातूर बूड़ आर प्रति सर्दी बे मुल्प देवस्थान कलस नितरी बोर्ड सहाय हस्तों को इन नम सुधर्म सब पापड़े पापड़ी नी बिन्ने बंड वर्काड़ी वाले अध्यक्ष माजी वर्काड़ी पंचायत सदस्य देवप मास्टर देवपशेट चावड़ बैल वर्काड़ी मेरला नमे पापड़ी आरला अपअप नम देवस्थान बगे केणरी अवे रीति इंत लेस नम वास्तव अगर सुमार जन बूढ़ नम सेवेलते नम सुधर्म सब पापड़ी देवप शेटर चावड़ बैल आर यान प्रीतिपूर्वक सैर सद्भक्त बरवाद इन वैयक्तिक बरवाद लेसिक स्वागत कार्यक्रम को यानगिडे बट्टी बंद सर्वे जन सुखिनो भवंतु मातेरला स्वागत मातेरला सेरदे दीपन बेलगिसबडकोंडु वेदिक उपस्थित स्वामीजी देव क्षेत्र देवदेवर दुख अंजने ग्राम देवदेवर दुख सीर गण्य भक्तन माता भगवद भक्त वंद सभे ऐन इंत सभे पात्र अवकाश को फस्टे पात्र अवकाश को निकले भारी भारी धन्यवाद आ योग्यते गी निकले वायन अरवे ऐरुणी ऊर दाखले भारी वगटड़ी देवस्थान ब्रह्म कलश मंत्र अंचने दुमगल मल वंगी पुष्करणी मंत्र दुमगो मल मल
जीर्ण यज्ञ कार्य आवड़ पड़े आशय मंत मंत संतान कृष्ण गोपालकृष्ण नंक मतरे यड़े मणपा पड़े या प्रार्थने मणपे इतने जन पाते मतर ऐपल कलियुग स्वामी कलियुगड़ अब कलियुग पड़े कुरुक्षेत्र महाभारत युद्ध नड़ते दुर्योधन सहित आनी कलियुग स्टार्ट ऐरद मुख पांडवर राज्यभारमंत मुफ्त वर्षमंत आगे कलियुगड़ राज्यभारमंत इंचने राज्यभार भारी अड्डे रीति राज्यभार मंत्रका वंजिदे भारी तौंदर आवन अंत तौंदर आना राजे कड़पुड़ा आये तरप तरपय तरपदन आये पड़े राजा अतिक्रमण मंतदाल यान कली एन उद्देश निन्न यड्डे राजर उपेर बल्ली वेदशास्त्र नाशमनपोड़ ब्राह्मणर बुद्धि मति प्रबणे मनपोड़ गोवे रक्षण मनपोड़ एन उद्देश इतने मतुंदुला नड़पन इंचन सरी यान उद्योग निमित्त देश बेते बेत ऊरू पोंदे अंचादे बेते बेत जनक बेते आड़े सुमार ऐलेम भाषेल पाते कल्त उंजी उराने महाराष्ट्रे उंजी दलस मुंजे पेटे वर्ति सुमार अजिपत वर्ष प्रायद पोजे एन कई बर्ते बे कृषि साल बोर्ड करचय पड़े कंडनी तीरदे ईनूर साहे मगे एलिया केलसोड़ बोबाई पूना मगल मद मैद बोबाई इंक नाकरे कंड उ इलाे या वर्ती उपने अखंड केस मत या मंतुले पड़े जोड़ जोड़े गुंपर सुतर सुमार अर्धगंटे पड़ता अलग समाधान मंटे भारी हम कष्ट अदग इंक ज्ञानोय दया अंत पंड धर्मो रक्षति रक्षित ऐर धर्म रक्षण मंटे अक्ल धर्म रक्षण मंटू धर्म रक्षण अरे एंकिन धर्म रक्षण मंत्री मुरानी मदम अरे एंकिन आशीर्वाद को संतान प्राप्ति रस्तु अष्टपुत्र भव पंचकन्या भव संतान प्राप्ति आवड़े एणम जन आणजोकल ईन जन पोजोकल आरे आते उल्लंघन मंत्री यान यान सांपुनेन आपने पड़े रड जोक मंत्री आकल दूर दूर पोरे इते प्राय बत मुदी प्राय संध्याकाल केसमन पेरारे आपूजी आ टाइम वर्ते नाके जगे तूनोड़ कंड केसमन पोड़ काय पंड धर्मानु निर्लक्ष्यमंतने के शिक्षे धर्मानु ऐर निर्लक्ष्यमंत पेरे ऐक द्वेजन्म शिक्षे नम धर्म एंचिन मंते पंतेर पंड एम जन आणजोकल बोड़ ईन जन पोजोकल बोड़े यान सहित एन पुना ऊर दर मुट्रे बल नम शास्त्र पंपने केन पुणान एन आणजोकल मे मुटोड़ ना सैड ना तूक ईन बुलपेरे पोजोकल अवत्र वरियान देश रक्षण कड़पड़ देश रक्षण कड़पुंड पंड अलार्पिदाय बरियर यार बरंदे यार अंचनी इत मुड़े स्वामीजी कुलदे आरे नम मातर गौरव कोरप आर गे गौरव कोरप पंड दाय पंड आर मातर त्यागमंतर ऐर भोगमंतुले अखले नम मर्याद कोरपुज आर त्यागमंतर पंडित आ स्थान नम मर्याद को कईकार बत्व आर सभे पंडित कुलव धर्म प्रचार पड़े वरियान कड़पड़ आरे पायापुड़ अड़ ननवरी जन बोड़ अंचाते धर्म प्रचार स्वामीजी मन पेरे उंजी त्याग मन पोड़ अवुमात्र राजकारण मन पेरे वरी बोड़ बोड़ ब्रह्मचारी ब्रह्मचारी दाय बोड़ पंड आये पीरावलाइजी एनक पंड देरला पूजी मातेरला एनकले नम तिरुवनंतपुरम देवस्थान इतला आडल तिरुवनंतपुरम राजेरडु
भारी भारी बंगार तिरुवनंतपुर राजे मदमे दुंगद राजे सहोदर मगे दुंगद राजे अंचा आत बंगार माता उरे तिरुवनंतपुर कन्याकुमारी मधुरै तमिलनाडु आ सैड तूते राजे कल दुंगड़े भारी भारी अड्डे कल मत मत दाए राज्य मदमे मत ऊर एना पंड अवे शास्त्र पंड वा इलाे जोक बुलशान वा इलाे वा कुटुबड़ आने जोक इज्जिया अव मरभूमि इंतमात्रे नम मत शास्त्र पड़कने इल्के जोकल पड़म्मा इल्के जोकल पड़ गे आईने ये कमी जोकल पंपचे इत ऊर तूले करी नम एलो एंटो वर्ष नम फैमिली प्लानिंग मत मत मल मल कार मल मल बंगल उपने मल मल जोकल उपने कारड़ विल्के जोकल अदरपने नमक इज्जन सत्य नम अधर्म साधन अधर्म साधि ऐपल देवेर कई पत्चे गे नम धर्म साधि दाये नंक ऐपल यान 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 पंड अहंकार यान सांकुने यानर्दापुने यान विद्याभ्यास कोरपुने ऐपल सरियत देवेरे ईरुल्लेरे नम शास्त्र भगवद्गीते मंते कर्मण्ये वाधिकार से मा कलेश्वराचन निकल कर्म मनपोड़ आई एंक समर्पण मनपुले मात कर्मद फल यान एंके कोर्पुने याने मनपुने याने इंच उपनगा नम आईने बुड़ु याने याने पंड़ ये पा इतुल्ला आव नड़पंद इत्ते पन्पेरे जनसंख्य स्फोट स्वामी ये ओदनग मल मल अर्थशास्त्र चाणक्यन अर्थशास्त्र अरिस्टाटल मार्क्स ऐडम माल्थस बेकल मत मल मल अर्थशास्त्र बेकल ऐरला जनसंख्य स्फोट उंड जनसंख्य कंट्रोल मनपोड़ पंपजे पाश्चात राज्य नमक जनसंख्य जास्ती आंड अकल तुंदर आवे मनुष्य स्वभाव प्राणी स्वभाव व्यत्यास इच्छी ओल पच्चे उड़ आड़ पोपना गंटे नम देश को बांग्लादेश बतले दाए मूल पच्चे उड़ा पच्चे बरपेरे आई उतार साधी नियम प्रपंच नम इज्जी सनातन धर्म ओरीपूचन इलाे तुले वच्चद इलाे वंजी रे प्रायदकल मे उपने प्रायदकल नलस अवमात्र धर्म धर्म रक्षण मंत्री आप नम हिरीयर मंत्री आस्ति पास्ति आज मेनेजमेंट पेरे वंजी रेडी जोकल नाटे पोदे अवमात्र मल बेर उच्च इत अवलू नम करबेरे कैरियर आर बे रज्जन परबेरतने बंगार मत कैरते बाई मत मुझे इला दिंज जोकल अच्छी संस्थे बरपना सांकुन यान पड़ दीप बतदानी अंत आपूजी नम जोकल जास्ती बोरण अवमात्र इत पुंजन दिंज जन आस्पत्र अल आस्पत्र बेटे नकल पेदीर बत नम पुंज नकल पेदीर पोपन आड़ मीरे कैंसर आते गर्भकोश कैंसर आते अत आपरेशन पे दाए गर्भकोश कैंसर मत आप प्रकृति नियम पालने प्रकृति नियम पालने आप प्रकृति नियम पड़ कलकाल जोकल पेदा गर्भकोश क्लीन आप मीरे क्लीन आप बाले अवे क्लीन आवंदे तुंदर आप यान मन तो मैं जू हाला जोकल पेदा स्वामी कैंसर बरपना आईन तप साध्य सविद नल्पत् नम देश जनसंख्य मुफ कोटी
इतने नूत नल्पत कोटि आदा नं तिंग जन दुड आहार इच्छा बेटे देश नम रफ इंपोर्ट मंत्रोल मद मंत इतने नूत नल्पत कोटि जनसंख्य आंड तिंग बोड़ना उत्तर नम ऐता देश मुरणी अंद नूत देश नम फुड कड़पुड़द अदान इलेस स्वामी अंदे मत कारण कई जास्ति कई इतना जास्ति मन केस ये नूत नल्पत नूद कोटी बल नमला पकद देश हंचात हंच आप जन बोड़ बुक् नम धर्म वर्ग जन जन आप मूल नम सिद्धगंगा क्षेत्र तुमकूर कईतल अल आ क्षेत्र बरदे सुमार मुप नल्प सवि जन जोक फ्री विद्याभ्यास को वसती को बरदी पंड मकड़े मकड़ी नम अास्त्र जोक मंत जोक मंत नोड़े इत बोबाइड बैंगलूर चेन्नई मत नमूर दल मल जनकल बेर मंत अल दुम आड़पोते पड़ग दुम इलाम जोकल स्वामी तीनरे भारी बंग अदग अपे पड़पू मग बोबाई की पोल नाल मुका संपादने मनपला इंकल मूजी मुका कड़पुडला पड़ अंत पोईना भारी बंगोड़ मल्ल मल्ल बेर मंत कटदे इतने अंत उल्ले गोंजी रि जोकल एर्पे पंपे गो रक्षण बंदा इतने तलवार गे इलादे कदेरदे पर अदग अपे तूद जोकले लाइट बंद कई कई पोड पोवे बेते मणि पंदे को ऐन मोकल अपे पनपाल जोकले निकल सैकड़ा बुडोची गे कई कंजी को बुडोची सैकड़ तुंदर आंद पंड धैर्य बरपने जास्ति जोकल टाइम आव पंडी अंजादे नाम याते पड़पने धर्मशास्त्र इतना बुक् नम पालने मंपेरे ना हूँ पंपे रड जोकल सर अना रड जोकल सुमार एलपोर्ट रड जोकल पंदने के पत् जोकल पंदने के लिए रेशन को कमी आता गवर्नमेंट वाहन सवलत कमी आता अतन वोटिंग रईट्स कमी आता जी मूल इत तूवन प्रदेश करी सुमार नल्प वर्षू नम आलू बाकी दक दायपंड नम संख्य कमी आते नम संख्य कमी आदन प्रजा प्रभुत् अव बर साध्य इतने मत वंजी जोकल रड जोकल अरियत नम शास्त्र हंचू अष्टपुत्र अन पालने मन पेरे हकुंडू बुक् मद्मेद प्रायड़ नम शास्त्र हंचना प्राय प्रबुद्ध आईन मद्मे हकन हकुंडू कोर्ट विषय में बेटे बेटे पड़ते अंजाद नम अन तेरिया नम वहन यानि इत वृद्धाश्रम मूल बेदे बेदे वृद्धाश्रम आ वृद्धाश्रम पड़े गे अनाथाश्रम दुड को अनाथाश्रम गति इज्जी पड़े अंचना नम शास्त्रो इज्जी नमेड वाहन प्रस्थाश्रम पाते अवकाश को निज धन्यवाद श्री श्री क्षेत्र महाविष्णुमूर्ति देवस्थान पुय्यत्तवेल सोल्यमे आशीर्वाद तांडीजर देते गण सतचित्र बंद कुछ समय मुझे विष्णुमूर्ति देवस्थान तुले मेले माता कूड़े प्रोत्साह उत्तेजन इतने कार्यक्रम मस्त जन बच्चे भारी कमान इतने भूल माता दिखे
पदरुला ना माता मेटल तूपन नमला पंचायत नमला नम पूजे पुरस्कार चबूत मांग अभी धर्मगंट मंत्री मनस समाधान सतोष शांति अब बैठे सतोष सतोष आगे भारी मतलब ना ना विद्या नम जन अगर नम नम देव नम नम पूजे मतलब अड़ा पूरा व्यवस्थे मतलब नम देश उद्धार अपने खंडित नम्बर वाला अभिनंदन भारत नाते नमुकाले दैवस मंडिया यह क्षेत्र उद्धार आवत् पिसर जन विचार आज रीति पड़े आगे साधु स्वामी स्वामी भक्त आगे आग आशीर्वाद मतलब आवरण पड़े नम क्षेत्र इलेमेल आयन देवस्थान ना हूँ जन अच्छे श्रद्ध को भक्ति को साध्यूल अंत सागर माता क्षेत्र बारे ना एडवे माता जन भक्त अगर मन नेमदी को जगह आव नम भक्ति आशीर्वाचने स्वामी नमस्कार मतलब पात्र स्वल सदे सुधर्म सभी पात्र देवप्प शेट्टि चावड़ बेले गोपालकृष्ण देवरे अंजने कावि सुब्रमण्य देवरे नंतर तग्गारे प्रदेश माता देव देवरे वंदन मल्तोंदु वेदिक स्वामी वंदन मल्तोंदु अध्यक्षर वेदिक गण्यर अंतनेत भगवत गण्यर आने कल गोपालकृष्ण देवस्थान मुझे छत्र अंबा दुमद कालोड़ बस दालची नड़त नड़त पूपन उद्धि अब रात्रे मध्यन वणस व्यवस्थे नी व्यवस्थे आदि आलगटू कुनबार कटद पाड़ी व्यवस्था अंजन नटीत इनते सुरवाद भत्न तूण दंड जगह अब खंडित अतंतोल आत शमदान मत आत केस मतर मोल मुल्त जवन रात्रि बगल ईक पड़ा बिंते अंत अवी शोकद देवस्थान आदि पूरा मारकोड़े इत मारकोड़े पूरे लात शोक तो मर गिदाल इतना बल्ले मत मत पोत भारी शोक तो उभ मुझे जगे देवस्थान एड्डे आ परर आ ऊर जनकल एड्डे दयपंड देवस्थान देवस्थान कटने कोई मुगल अच्छे आ परर मुगल देवस्थान अब सामाजिक केंद्र आवड़े सामाजिक केंद्रवाद उपड़ अब मातर सैरदे एड्डे केस मलपरे साध्य अब मातर दयपंड ऐक आई पंपार मातर रात्रि पगेल तरवे मतलब इतने अब इन की शुरुआत इवते मगन कार्यक्रम मुगिप आना इट बुक पंड उप बुक उपरला वे वे कासु ऐद बुक दादा अल मलपोली ओरीजिन नित्य पूजे पड़ी व्यवस्थे कष्ट अवला नम जवाबारी नम इंत देवस्थान आयदे बोड़ा सहाय सहकार नमद तीर्ना को
अंचने बोकला देवस्थान नित्य विधिक नडपरे ओडितन व्यवस्थे मलपेर नंक साध्य आवड़ी कई टीतने बिरेल माता उंजेल के आया ताकत प्रकार कुर्ते कुरदुपे ननल आ देवस्थान एड रीति अत पूजा कैंकर्य मत आवड़ ना ननल नमय की पुगेल पुगेल कुरद अवल एड रीति नड़प लेक आवड़ पड़ो यह कार्यक्रम को मातेरला सहाय सहकार बलते अकले आ संतान गोपाल कृष्ण अकलना मनसरी अभीष्ट मत नेरवे साद को पड़ो पात्र बोटदी धन्यवाद नम इनित भिन्नर पत्न श्रीयुत ओशा भट श्रीयुत न्यायवाद मैसूर मत आड़ मुक्तेश्वर श्रीयुत ओशा भट मेरे ताबूल को इनित सभ के पड़ते कार्तिश मुगली बिरड़ विनति बंद श्रीयुत रामनोट मेरे बे नम शैलेन्द्र भरत चुटुक सभ की अर्पण बल्पड़ा क्षेत्र महासानिध्यू वंदू अंजने सभे बंक आशीर्वचन चित्र पूज्य स्वामीजी वंदू वेदिकेत अध्यक्ष अंजने फेर नंचितना माता गण्यरे सुमार विविध क्षेत्र अनुभव इतद विविध सामाजिक रीतद केस कार्य गण्यर बे आंदू एदना अपेन सेर नंचितना भगवत भक्त जोकलिगे क्षेत्र यह रीति आवड़ रात्रि पगेल बेंद क्षेत्र वंजी ब्रह्म कलशोत्सव संभ्रम तोड़ देवता सान्निध्य वृद्धि आवड़ ऊरी सुभिक्ष बर अट्ठे मतर नम सामरस्य बदकोड़ महत्तर नंचित उद्देश्य पुण्य क्षेत्र केस नंचित मत आई ऊर अंचने माता सद्भक्त भक्त बांधवर के वंदो प्रथम वंदी लड्डू पातेर पात बहुश यह क्षेत्र सुन सुमार जन पंडे रीतिद वंजी संभ्रम आवर ऐत कष्ट उत जन रात्रि पगल योचने ऐत जन का श्रमदान मूलक अंचने बुद्धिशक्त मूलक समय कोर्पण मूलक मंत्री क्षेत्र ईत पर्लुडु आवरे साध्यात क्षेत्र साधारण मुल्प सेरनाटे मातरे ऐत विचार गुट ऐत कष्ट उत बंग अपग नम ऊरद मंजी क्षेत्र एड्ड रीति बेगड़ इच्छाशक्ति इच्छाशक्ति पंजी नेपापड़ी एल संगति वंजी बरिया एंजी ज्ञानी स्वल्प आवड़ी मनस बे पंड एंजन इतना गोतिके ईके वंजी कईट वंजी पिजन पत् कईट जीव इतने इज्जन उड़ा पंडित प्रश्न वनते ज्ञानी संतेर अबकार आलोचने वनते जीव उंडा आड़े अमेत पर्चम जीव इंदी बंड आईन तोचपा पिजन परपन तोचपा अब आर पंडे दिन्न कईट उंट दयपंड आयुक्त जीव दिपुण उड़पुण अंजने इनित उदाहरण दायपंड नम ऊर्द श्रद्धा केंद्र वारी उपड़पण चित्र ऊर्द सद्भक्तरन ऊर्द ग्रामस्थरन मात सज्जन बंधु कईट बहुश नम हिरीयर उदात्त ध्येय दीड़ा मत ऊर दैव देवर ऊर्द रेड कण्त मत जनकूटे बरुटे सेर आमक सामरस्य बदकोड़ आमक समाज उत्तम संस्कार केंद्र निर्माण आवड़ ऐट समाज दिख दिखोड़
ऐडर स्वस्थ सुंदर समाज निर्माण आदि भारत माते वैभव स्थिति पड़कों चित्र उदात दृष्टिकोन बहुश नम हिरीयर माता ग्राम इंचितन शुद्ध केंद्र निर्माण मंत्र अल्प निरंतर प्रार्थने नड़ता लोक समस्त सुखिनो भवंतु सर्वे जन सुखिनो भवंतु मतरे हिंदू धर्म हिंदू विचार मल वैशिष्ट एंकेण मतरे ऐट लोक एड्डांड ऐट याड अब नम मेगी पड़ा अत जोकड़े वंजिद सैर अंट अल्प इंचित श्रद्धा केंद्र इतने पड़े श्रद्धा केंद्र इतने आईन उलिसा बेसा बेगसा आमक समाज को बेकन को वंजी शक्ति वंजी धी शक्ति आ ग्राम कई अंजन सीर भक्त अंत आवंजी भक्ति शक्त आवंजी साकार इनत वंजी शुभ दिन वंजी वैभव होलक अंजे ना ब्रह्म कलशा सानिध्यपूर्ण बेगे उंट आवंजी नेगुण ते पर्ल रीति श्रद्धा केंद्र बेगद आ ऊर वंजी सुभिक्षा चित्री उद्देश्य नम को केस नम हिरीयर पड़कने असतोम सद्गमय असत्यद सत्यदे तमसोम ज्योतिर्गमय कत्ल बड़क पंडा बल्पी कत्ते उपर साध्य जी मृत्युर्म अमृतम गमय मृत्युद अमरत् पंड मनुष्य पुटन पुटे खंडित वंजी दिन आ भूम गुड़े अब पुट सैपण मूजी दिन अत जीवन नम वारीत मण्ता वारीत केस कार्य मण्ता आ रीत आमी रीत अमरत्व आवंजी शाश्वत कंकू आलक भगवंत वंजी पण इत नम नम धर्म वावा रीति रामनावड़ कृष्णनावड़ ईश्वरनावड़ ऐकम सत्प्र बहुधा वदंती देवर भेद भेद पुदर नम ग्राम उंटू अंचित वंजी शुद्ध केंद्र इतनी देवपेट बण बढ़ छत्र आदि छत्र नमजी भारी विशेषवानी दृष्टिकोन नम तिंटू छत्र बंट दुमदा कई वंजी अन्नदान वणस मण चित्र अन्नदाता सुखी भव अन्नदानिंत इन दानवी नम हिरीयर मातरे अंचित नम आ शुद्ध केंद्र बड़ी निरंतर अन्नदान न्यायदान विद्याधान मतलब नड़को ना अवल अंचने आवंजी रीत समाज को एड्डे दृष्टिकोन को संगति नम ऊर शुद्ध केंद्र निरंतर भक्त बरू अब एड्डे केस कार्य भजने सत्संग योक रीत विचार समाज रीत विचार सामरस्य दुमपोपण चित्र वंजी मार्गदर्शन नम शुद्ध केंद्र दिखा प्रतिष्ठा ब्रह्म कलशाद आ लोक को सुभिक्ष को चित्र संतान गोपाल कृष्णे मातरे सर्व रीत सन्मंगल उंटमें क्षेत्र अंजे पैसर यह क्षेत्र एड रीत समाज दिखने दिखद लोक समस्त सुखिनो भवंतु एड्डे केस कार्य नम शुद्ध केंद्र आवड़ लोक सुभिक्षा बनु सुसंदर्भु मुटद ऊरदे प्रीति दीड़े क्षेत्र पदाधिकारी ऊर सज्जन भक्त यह सुंदर संदर्भु भागवेवकाश को मतरे प्रीतिपूर्वक चित्र कृतज्ञ अर्पू मतरे हड्ड ना क्षेत्र मत केस मत व्यक्ति आरोग्यपूर्ण आयुष सुख संपत् नेमदी तिकड़ समाज के हड्ड बंदी पात्र मुगित धन्यवाद हिरीय वकील श्रीयुत ओ श्याम भट पूजनीय मणिला स्वामीजी ಮನಸ್ಸಲ್ಲಿ ನಮಸ್ಕರಿಸುತ್ತ ವೇದಿಕೆಯಲ್ಲಿ ಇರತಕ್ಕಂತ ಎಲ್ಲ ಮಹನೀಯರಿಗೂ ನಮಸ್ಕರಿಸುತ್ತ ಇಲ್ಲಿ ಬಂದಿರತಕ್ಕಂತ ಎಲ್ಲ ಬಂಧುಗಳೇ ನಾನು ಮೂಲತವಾಗಿ ಕರುಪಾಡಿ ಗ್ರಾಮದ ಒಡಿಯೂರು ನನ್ನ ಊರು
ನಾನು ವಕೀಲ ವೃತ್ತಿಯಲ್ಲಿ 1980 ರಲ್ಲಿ ಈ ಊರು ಬಿಟ್ಟು ಹೋಗಿದ್ದೆ ನನ್ನನ್ನು ವಾಪಸ್ ಈ ಊರಿಗೆ ಕರ್ಕೊಂಡು ಬಂದಿದ್ದು ಯಾರು ಅಂದ್ರೆ ಈ ಗೋಪಾಲಕೃಷ್ಣ ದೇವರು ಬನಾರಿ ಗೋಪಾಲಕೃಷ್ಣ ನೆಲದ ಒಳಗಡೆಯಿಂದ ಅವನ ಒಂದು ಕರೆ ನನ್ನನ್ನು ವಾಪಸ್ ಈ ಊರಿಗೆ ಕರೆ ತಂತು ಬನಾರಿ ಗೋಪಾಲಕೃಷ್ಣದ ದೇವಾಲಯದ ಈವಾಗಿನ ಆಡಳಿತ ಮುತ್ತೈಸರು ಲಿಂಗಪ್ಪ ಗೌಡರು ಇಲ್ಲಿದ್ದಾರೆ ಅವರು ನಾನು ಮೈಸೂರಿನಿಂದ ಬಂದು ಆ ಕೆಲಸದಲ್ಲಿ ಹೇಗೆ ಭಾಗಿಯಾಗಿದ್ದೇನೆ ಅಂತ ಹೇಳೋದನ್ನ ಅವರು ನೋಡಿದ್ದಾರೆ ಅದಕ್ಕಿಂತ ಎಲ್ಲ ಬಹಳ ಪೂರ್ವದಲ್ಲಿ ಈ ದೇವಸ್ಥಾನದ ಚರಿತ್ರೆ ನಮಗೆ ಗೊತ್ತಾಗಿತ್ತು ಏನು ಚರಿತ್ರೆ ಅಂತಂದ್ರೆ ಅನಾದಿ ಕಾಲದಲ್ಲಿ ನಮ್ಮ ಕುಟುಂಬ ಆನೆಕಲ್ನಲ್ಲಿ ಬಹಳ ದೊಡ್ಡ ಒಂದು ಹಿಡುವಳಿ ಇತ್ತು 300 400 ಎಕರೆ ಬಹುಶಃ ದೊಡ್ಡ ನಾರಾಯಣ ಭಟ್ ಅಂತ ಅನ್ನೋರು ಅದರ ಕೊನೆಯ ಒಬ್ಬ ದೊಡ್ಡ ಹಿಡುವಳಿದಾರರಾಗಿದ್ದರು ಮತ್ತೆ ಇತ್ತೀಚೆಗೆ ತೀರ್ಕೊಂಡ ರಾಮಕೃಷ್ಣ ಭಟ್ರು ಅದೇ ಒಂದು ಇದಕ್ಕೆ ಸೇರಿದವರು ನಮಗೆ ಬಂದ ಒಂದು ಆಧ್ಯಾತ್ಮಿಕ ಚಿಂತನೆಯ ಪ್ರಕಾರವಾಗಿ ಮೂಲತವಾಗಿ ನಮ್ಮ ಕುಟುಂಬದವರು ಗುರುವಾಯೂರು ದೇವರ ಅರ್ಚಕರಾಗಿದ್ದರು ಆ ನಂತರ ಎಷ್ಟೋ ಅಂದರೆ ಈಗ ಎಷ್ಟೋ ಬಹುಶಃ ಒಂದು 1000 ವರ್ಷದ ಮೇಲೆ ಈ ಊರಿಗೆ ಮೈಗ್ರೇಟ್ ಆಗಿದ್ದಾರೆ ಆ ಕೃಷ್ಣನ ಒಂದು ಚೈತನ್ಯ ಈ ಊರಿಗೆ ಬಂದಿತ್ತು ಆ ನಂತರ ಆ ಚೈತನ್ಯ ವಿಶೇಷ ರೀತಿಯಲ್ಲಿ ಇಲ್ಲಿ ಒಂದು ಬಂಡ್ರ ಸಮಾಜಕ್ಕೆ ಸೇರಿದಂತಹ ಕುಟುಂಬಕ್ಕೆ ಸಂತಾನದ ಕೊರತೆ ಆದಾಗ ಅವರ ಹರಿಕೆಯ ಮೂಲಕವಾಗಿ ಆ ಚೈತನ್ಯದಲ್ಲಿ ದೇವರಾಗಿ ಪ್ರತಿಷ್ಠಾಪನೆಗೊಂಡ ಅಂತ ಹೇಳಿ ಬಂಧುಗಳೇ ನಿಮಗೆಲ್ಲ ಪಕ್ಕದ ನದಿಯ ಈ ನದಿಯ ಪಕ್ಕದಲ್ಲಿ 2013 ರಲ್ಲಿ ಜಲದುರ್ಗ ದೇವಿಯ ಒಂದು ಸಾನ್ನಿಧ್ಯವನ್ನ ಸಿಕ್ಕಿದ್ದು ಗೊತ್ತಿರಬಹುದು ನನ್ನ ಶ್ರೀಮತಿ ಅವಾಗ ಇದ್ದರು ಅವಳಿಗೆ ಅದರ ಬಗ್ಗೆ ವಿಶೇಷವಾದಂತಹ ಒಲವಿತ್ತು ನಾವು ಕೇವಲ ಪ್ರೇರಣೆಯಿಂದ ಜಾಗಕ್ಕೆ ಬಂದು ಬಂದಾಗ ಅಲ್ಲಿ ಏನೂ ಇರಲಿಲ್ಲ ಬರೇ ತೋಟ ಇತ್ತು ನಾವು ಬಂದು ನಿಂತಂತ ಜಾಗವನ್ನು ಎಸ್ಕವೇಟ್ ಮಾಡಿದಾಗ ಅಲ್ಲಿ ದೇವಸ್ಥಾನದ ಫೌಂಡೇಶನ್ ಸಿಕ್ತು ಅದು ಜಲದುರ್ಗಾ ದೇವಿಯ ಸಾನ್ನಿಧ್ಯ ಆ ಜಲದುರ್ಗಾ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹವರು ಅಗಸ್ಯ ಮಹರ್ಷಿಗಳು ನಮ್ಮ ಋಷಿ ಮಹರ್ಷಿಗಳು ಪ್ರತಿ ಈ ಇಡೀ ಭಾರತದ ಪ್ರತಿ ಗ್ರಾಮದಲ್ಲಿ ಒಂದೊಂದು ಚೈತನ್ಯಗಳನ್ನ ಆ ನಭೋಮಂಡಲದಿಂದ ಕರೆದು ಸಂಸ್ಥಾಪಿಸಿದ್ದಾರೆ ಒಂದು ಸಲ ಈ ಚೈತನ್ಯ ಈ ಭೂಭಾಗಕ್ಕೆ ಬಂದರೆ ಅದು ಮತ್ತೆ ಹೋಗೋದಿಲ್ಲ ಅದಕ್ಕೊಂದು ನಿಯಮ ಇದೆ ಶಾಸ್ತ್ರ ಪ್ರಕಾರವಾಗಿ ಅದರ ಪೂಜಾದಿಗಳು ನಡೆಯಬೇಕು ನಡೆಯೋದಿದ್ರೆ ಅದು ಅತಂತ್ರ ಸ್ಥಿತಿಯಲ್ಲಿ ಇರುತ್ತದೆ ಅತಂತ್ರ ಸ್ಥಿತಿಯಲ್ಲಿ ಇದ್ದಾಗ ನಮಗೆ ಅದರ ತೊಂದರೆಗಳೇ ಜಾಸ್ತಿ ಅಗಸ್ಯ ಮಹರ್ಷಿಗಳು ಮತ್ತು ಕಣ್ಣು ಮಹರ್ಷಿಗಳು ಇವರು ಸರ್ವೇ ಸಾಮಾನ್ಯವಾಗಿ ಜೊತೆ ಜೊತೆಯಲ್ಲೇ ಹೋಗ್ತಾ ಇದ್ದವರು ಈ ಭೂಭಾಗದಲ್ಲಿ ಅವರು ಇಬ್ಬರು ಸಂಚರಿಸಿದರು ಆ ಒಂದು ಕಾಲಘಟ್ಟದಲ್ಲಿ ಹತ್ತು ಹಲವು ಜಾಗಗಳಲ್ಲಿ ದೇವದೇವಿಯರ ಚೈತನ್ಯವನ್ನು ಅವರು ಈ ಭೂಮಂಡಲಕ್ಕೆ ಆಹ್ವಾನಿಸಿದರು ಆಳು ಪಾರಸರು ಅವರ ಸಂಕಲ್ಪದಂತೆ ಒಗನಾಡಿನಲ್ಲಿ ಸುಬ್ರಹ್ಮಣ್ಯ ದೇವಾಲಯವನ್ನು ಸುಬ್ರಹ್ಮ ದೇವರನ್ನು ಸ್ಥಾಪಿಸಿದರು ಅಂತ ಒಂದು ಮಹಾನ್ ಋಷಿಗಳ ತಪೋಭೂಮಿ ಈ ಆನೆಕಲ್ಲು ನಾವು ಜಲದುರ್ಗಾದೇವಿ ದೇವಸ್ಥಾನದ ಕೆಲಸ ಮಾಡ್ತಾ ಇರುವಾಗ ಗರ್ಭಗುಡಿಯ ಕೆಲಸ ಆಗ್ತಾ ಇತ್ತು ಆ ಗರ್ಭಗುಡಿಯ ಕೆಲಸ ಪೂರ್ಣಗೊಂಡು ಗರ್ಭಗುಡಿಯ ಸ್ಥಳದ ಪೂಜೆ ಇತ್ತು ಪೂಜೆ ಮಾಡುವಾಗ ಯಾರೋ ಒಬ್ಬರು ಕೇರಳದ ಕೊಡಂಗಲೂರಿನಿಂದ ಭಗವತಿ ಕ್ಷೇತ್ರದಿಂದ ನನಗೊಂದು ಇಷ್ಟು ಪ್ರಸಾದ ಅಂದರೆ ಗಂಧವನ್ನು ತಗೊಂಡ್ಬಂದು ಕೊಟ್ಟರು ಆ ಗಂಧವನ್ನು ನೀರು ಮಾಡಿ ನಾ ಸ್ಥಳಕ್ಕೆ ಹಾಕಿದೆ ಒಂದು ಎರಡು ದಿವಸದಲ್ಲಿ ನನಗೆ ಗೋಪಾಲಕೃಷ್ಣ ದೇವರು ಕನಸಿನಲ್ಲಿ ಬಂದರು ನೀನು ಗುರುವಾಯೂರಿಗೆ ಬಾ ನಿನಗೆ 6 ಕಳಂಬಂ ಕೊಡ್ತೀನಿ 5 ಕಳಂಬಮನ್ನು ನೀನು ನೀರು ಮಾಡಿ ಅಲ್ಲಿ ಸ್ಥಳಕ್ಕೆ ಹಾಕಬೇಕು 1 ಕಳಂಬಂ ನಿನಗೆ ಅಂತ ಹೇಳಿದರು ನನ್ನ ಶ್ರೀಮತಿಗೂ ಕನಸಿನಲ್ಲಿ ಕಾಣಿಸ್ಕೊಂಡ್ರು ನೀನು ಬಾ ನೀನು ನಿನಗೆ ಪಾಯಸ ಕೊಡ್ತೀನಿ ಹಾಲು ಪಾಯಸ ಕೊಡ್ತೀನಿ ಅಂತ ನಾನು ಈ ಕೃಷ್ಣನನ್ನು ನಂಬಿಕೊಂಡು ನಾನು ಗುರುವಾರಿಗೆ ಹೋದೆ ಕೊಡ್ತಾನೆ ಅಂತ ಬೆಳಗಿನ ನೈರ್ಮಾಲ್ಯ ದರ್ಶನ ಆ ದರ್ಶನದ ಸಂದರ್ಭದಲ್ಲಿ ಅಲ್ಲಿ ಕಳಬಂ ಇದೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಇಲ್ಲ ಇಲ್ಲ ಕಳಬಂಗೆ ಕೊಡೋದು ನಿಲ್ಲಿಸಿದ್ದೇವೆ ಅಹಸ್ ಸೇವೆ ಅಂತ ಹೇಳಿ ಮಾಡಿದವರಿಗೆ ಮಾತ್ರ ಕೊಡೋದು
ಕಳಬಂ ಇಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು ಯಾಕೆ ಕನಸಿನಲ್ಲಿ ಬಂದು ನನಗೆ ಕರು ಇಲ್ಲಿ ಕಳಬಂ ಕೊಡ್ತಾ ಇಲ್ಲ ಅಂತ ದೇವರ ದರ್ಶನ ಮಾಡಿ ಹೊರಗೆ ಬಂದೆ ಅಷ್ಟೊತ್ತಿಗೆ ಮೈಸೂರಿನಲ್ಲಿ ಹಿಂದೆ ಇದ್ದು ಒಬ್ಬರು ರಿಸರ್ವ್ ಬ್ಯಾಂಕ್ ಅಧಿಕಾರಿಯವರು ಗುರುವಾರದಲ್ಲಿ ಸೆಟ್ಲ್ ಆಗಿದ್ದಾರೆ ಅವರು ನನಗೆ ಸಿಕ್ಕಿದ್ರು ಅವರ ಹತ್ರ ನಾನು ಹೇಳಿದೆ ಒಂದೇ ಸಲಕ್ಕೆ ನನ್ನ ಬಿಗಿದಪ್ಪಿ ಹಿಡಿದ್ರು ಅವರು ಕಣ್ಣಿನಿಂದ ಧಾರಾಕಾರವಾದ ನೀರು ಬಂತು ಅವರು ಹೇಳಿದ್ರು ಬಾ ನನ್ನ ಮನೆಗೆ ಬಾ ಅಂತ ಹೇಳಿ ಅಲ್ಲಿ ಫ್ಲಾಟಿಗೆ ಕರ್ಕೊಂಡು ಹೋದರು ಫ್ರಿಜ್ ಅನ್ನು ಓಪನ್ ಮಾಡಿದ್ರು ಆರು ಕಳಬಂ ನನಗೆ ಕೊಟ್ಟರು ಅದು ಏನಂದ್ರೆ ಮುಂಚಿನ ದಿವಸ ಅವರ ಅಕ್ಕನ ಮಗಳು ಈ ಆಹಾಸ ಸೇವೆಯನ್ನು ಮಾಡಿಸಿದ್ರು ಇವರಿಗೆ ಏಳು ಕಳಬಂ ಕೊಟ್ಟಿದ್ರು ಅದರಲ್ಲಿ ಆಹಾರ ಕೊಟ್ಟಿದ್ರು ನಾನು ಆಹಾರ ಕೊಡ್ತಾನೆ ಅಂತ ಕೃಷ್ಣ ಹೇಳಿದ್ದಾನೆ ಅಂತ ಹೇಳಿದ್ದ ಕಳಬಂ ಕೊಡ್ತಾನೆ ಅಂತ ಹೇಳಿದ್ದು ಬಂಧುಗಳೇ ಆ ರೀತಿಯಾದ ಒಂದು ಶ್ರೀಕೃಷ್ಣನ ಸಂಬಂಧ ಈ ಊರಿಗಿದೆ ಎಲ್ಲಿ ದುರ್ಗೆ ಇರ್ತಾಳ ಅಲ್ಲಿ ಕೃಷ್ಣ ಇದ್ದೇ ಇರ್ತಾನೆ ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮ ನಾವು ನೋಡಿದ್ದೀವಿ ಕೃಷ್ಣನ ಜನನ ಹೇಗೆ ಆಗಿದೆ ಅಂತ ಹೇಳಿ ಒಂದು ಒಡಲಲ್ಲಿ ಆದಿಮಾಯೆ ಜನ್ಮ ಆಗಿದ್ರೆ ಇನ್ನೊಂದು ಒಡಲಲ್ಲಿ ಕೃಷ್ಣ ಜನ್ಮ ಆಗ್ತಾನೆ ಈ ಸಂತಾನ ಗೋಪಾಲಕೃಷ್ಣ ಅಂದರೆ ಯಾರು ಸಂತಾನ ಗೋಪಾಲಕೃಷ್ಣ ಅಂದರೆ ಕೃಷ್ಣನೊಂದು ವಿಶೇಷವಾದಂಥ ಭಾವ ದೇವಕಿ ಮಗುವನ್ನು ಹೆರ್ತಾಳೆ ಭಗವಂತನೇ ಮಗುವಾಗಿ ಬರ್ತಾನೆ ಆದರೆ ಮಗುವನ್ನು ಸಾಕಲಿಕ್ಕೆ ಅವಳಿಗೆ ಆಗೋದಿಲ್ಲ ಅವನು ತಗೊಂಡೋಗಿ ಯಶೋಧೆ ಹತ್ರ ತಗೊಂಡು ಹೋಗ್ತಾರೆ ಆದರೆ ಆ ದೇವಕಿಯ ಅಳಲನ್ನು ನೋಡಿ ಕೃಷ್ಣ ಹೇಳ್ತಾನೆ ನಾನು ನಿನ್ನ ಜೊತೆ ಒಂದು ವಿಗ್ರಹದ ರೂಪದಲ್ಲಿ ಯಾವತ್ತೂ ಮಗುವಾಗಿ ಇರ್ತೇನೆ ಅಂತ ಹೇಳಿ ನೀನು ಯಾವಾಗ ಆ ವಿಗ್ರಹವನ್ನು ನೀನು ಶ್ರದ್ಧೆಯಿಂದ ಪ್ರಾರ್ಥಿಸ್ತೇವೋ ನಾನು ನಿನಗೆ ದರ್ಶನ ಕೊಡ್ತೇನೆ ಅಂತೇಳಿ ಮಗುವಾಗಿ ದರ್ಶನ ಕೊಡ್ತೇನೆ ಅಂತ ಅಂತಹ ಒಂದು ವಿಗ್ರಹನೇ ಮುಂದಕ್ಕೆ ದ್ವಾರಕೆಯಲ್ಲಿ ಕೃಷ್ಣನೇ ಪ್ರತಿಷ್ಠಾಪಿಸ್ತಾನೆ ಅದೇ ವಿಗ್ರಹವನ್ನು ಮುಂದಕ್ಕೆ ಗುರು ಮತ್ತು ವಾಯುವರು ಗುರುವಾಯೂರಿನಲ್ಲಿ ಪ್ರತಿಷ್ಠಾಪಿಸ್ತಾರೆ ಆಚಾರ್ಯ ಶಂಕರರಿಗೆ ಈ ಕೃಷ್ಣನೇ ಕುಲದೇವರು ಅಂತಹ ಒಂದು ಪವಿತ್ರವಾದ ಒಂದು ಸಂಕಲ್ಪ ಸಂತಾನ ಗೋಪಾಲಕೃಷ್ಣ ಒಂದು ಬಂಧುಗಳೇ ನಾವು ಉಡುಪಿಯ ಕೃಷ್ಣನನ್ನು ನೋಡಿದ್ದೇವೆ ಇಲ್ಲಿ ದಾಸಭಾವದಿಂದ ನಾವು ಕೃಷ್ಣನನ್ನು ಪೂಜೆ ಮಾಡ್ತೇವೆ ಆದರೆ ಗುರುವಾರ ಕೃಷ್ಣನನ್ನು ಹಾಗೆ ಅಲ್ಲ ಉಡುಪಿಯ ಕೃಷ್ಣನ ಹಾಗೆ ಅಲ್ಲ ಮುಳು ಪೊಂಜನಾಕ್ಲು ಮಾತಾಡ್ತಂದ ಅಂಜಿ ದೇವಿದ ಕೇಳೋಲ್ಲ ಈ ದೇವರನ್ನು ಇಂಚೆ ಪೂಜೆ ಮಲಪಂದ ನಿಕ್ಕಿಲ್ಲ ಇಲ್ಲಾಳು ಪುನಃ ಬಾಲೆಣ್ಣ ನಿಕ್ಲೆ ಅಂತ ಸೂಪರ ಅಂಚನೆ ಕೃಷ್ಣ ತೋಡು ಆಯನ ಸಂಪೂರ್ಣ ನಿಕ್ಕಳಿಗೆ ಆಶೀರ್ವಾದ ಪಡ್ಕೊಂಡು ನಿಕ್ಕಿಲ್ಲ ಬಾಲೆ ಬೇತೆ ಐತಿ ಕೃಷ್ಣ ಬೇತೆ ಐತಿ ಇಂಚಿನ ಒಂದು ಭಾವದ ದೇವರು ಈ ಸಂತಾನ ಗೋಪಾಲಕೃಷ್ಣ ಒಂದುಳೆ ಇಂದು ಎಡ್ಡ ಕಾಲಘಟ್ಟಡು ನಮ್ಮ ಈ ಆನೆಕಲ್ಲು ಬುಕ್ಕೊಂಜ ಸಲ ಪುನರ್ಜೀವನ ಒಂದು ಕರಿನ ತಿಂಗಳು ಎಂಗಳನ್ನ ಅಮೃತ ಯೂನಿವರ್ಸಿಟಿದ ಮಹಾದಿಬಲ್ಲ ಒಂಜಿ ಡಾಕ್ಟ್ರ್ ಆರನೇ ಮುಳು ಒಂಜು ತಿಂಗಳು ಎನ್ನ ಗುರುಗಳು ಅಮೃತಾನಂದಮಯ ದೇವಿಯವರು ಈ ದೇವಸ್ಥಾನಗಳು ಒಂದೇರ ಬಂದಿರು ಒಂದು ತಿಂಗಳದ ಕಾಲಘಟ್ಟವರು ಆರು ಮುಳುಗುತ್ತೀರಿ ಆಯ್ತ ಪ್ರತಿಫಲ ಎಂಚಿನ ತಂಡ ಎಲ್ಲೊಂದು 25ನೇ ತಾರೀಕು ಕೊಚ್ಚಿನಡೆ ಅಂಗಳನ ಯೂನಿವರ್ಸಿಟಿಡೆ ಆಲ್ ಇಂಡಿಯಾ ಲೆವೆಲ್ ಅಗಸ್ಯ ಮಹರ್ಷಿಗಳನ್ನ ಬಗ್ಗೆ ಒಂದು ವಿಶೇಷವಾದ ಒಂದು ಸ್ಟಡಿ ಒಂದು ಕಾನ್ಫರೆನ್ಸ್ ಒಂದು ಪೀಠ ಸಂಸ್ಥಾಪನೆ ಒಂದು ಅಗಸ್ಯ ಮಹರ್ಷಿಗಳು ಎಂಚಿನ ತಂಡ ಇತರ ಜೋಕಳಿಗೆ ಮಾತ್ರ ನಮ್ಮ ಕೇಂದ್ರ ತಂಡ ಗುರುತ್ವಾಕರ್ಷಣ ಶಕ್ತಿ ಆಕಾಶ ಕಾಯ ಇದನ್ನು ಮಾತ್ರ ನಾಡಪತ್ತನ ಹಾಕಲಿ ಆಕಳು ಗ್ರೀಕ್ ದಾಖಲೆ ಯುರೋಪ್ ದಾಖಲೆ ಮಾಡ್ಕೊಳ ಒಂದು ಪರಿಕಲ್ಪನೆ ಉಂಟು ಈ ಗ್ರೀಕ್ ಮತ್ತು ಯುರೋಪ್ನ ವಿಜ್ಞಾನಿ ನಾಕಲು ಎಂಚಿನ ಉಂಡು ಅಕ್ಲಿನ ಸಹಸ್ರ ಸಹಸ್ರ ವರ್ಷಕ್ಕೆ ದುಂಬು ಆಕಾಶ ಮಹರ್ಷಿಗಳು ಇದನ್ನು ಪೂರ ಇಲ್ಲ ಆರ್ನ ತಮಿಳದ ಕಾವ್ಯ ಪೆರುನೂರು ಕಾವ್ಯ ಕೊಂತೀರಿ ಈ ಆಕಾಶ ಆಕಾಶ ಅಂತ ಪಂಡೆ ಎಂಚಿನ ಬ್ರಹ್ಮಾಂಡ ಅಂತ ಪಂಡೆ ಎಂಚಿನ ಭೂಮಿ ಸೂರ್ಯನ ಸುತ್ತ ತಿರುಗುಂಡ ಸೂರ್ಯ ಭೂಮಿನ ಸುತ್ತ ತಿರುಗುಂಡ ಆಯ್ನ ಭಾಳ ಸ್ಪಷ್ಟ ಪಾಡಿದರೆ ಭೂಮಿ ಟಿಲ್ಟೆಡ್ ಪೊಸಿಷನ್ ಸೂರ್ಯನ ಸುತ್ತ ತಿರುಗುಂಡು ಮಾಡ್ಕೊಂಡು ಸ್ಪಷ್ಟವಾದ ಆಕಾಶ ದೃಷ್ಟಿಗಳು ಬಂತೇವೆ ಗುರುತ್ವಾಕರ್ಷಣ ಶಕ್ತಿಯ ವಿಷಯನೂ ಬಂತೇವೆ ಆರು ಪಣ ಅಂತ ನಾವು ವೈಜ್ಞಾನಿಕ ವಿಚಾರಣೆ ಇಚ್ಚಿ ಅಂದ್ರೆ ಇಂದು ಮಾತ್ರ ಆ ತಮಿಳದ ಕಾವ್ಯಡು ಉಂಡು ಈ ತಮಿಳದ ಕ್ರಂಚಿನ ಬಂಡ ಅಟ್ಲು ಕೂಡ ಅಡಗ ಸದ್ದಿ ಪಣ ಬಚ್ಚಿಡೋದು ಪೆರುನೂರ್ಲ ಕಾವ್ಯ ಮುಂದೆ 14,000 ಶ್ಲೋಕ ಉಂಡು ಆಯ್ತ ಟ್ರಾನ್ಸ್ಲೇಷನ್ ಯಾನೇ ಇತ ಸೆಂಟ್ರಲ್ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಿದ್ದೆ ಟ್ರಾನ್ಸ್ಲೇಟ್ ಆಫ್ಂಡು ಆಯ್ನ ಬುಕ್ ನಮ್ಮ ಶಿಕ್ಷಣದ ಮೂಲ ಒಂದು ಚಿಂತನೆ ಇರುತ್ತ ಅವು ಪೂರ್ತಿ ಬದಲಾವಣೆ ಆಗ್ಕೊಂಡು ಅಂಚಿನ ಮಹಾಸಂಕಲ್ಪ ಕ್ಷೇತ್ರ ಈ ಆನೆಗಳದ ಈ ಗೋಪಾಲಕೃಷ್ಣ ದೇವರ ಬೇತೆ ಐತೆ ಜಲದುರ್ಗ ಬೇತೆ ಐತೆ ಒಂದೇ ನಾಣ್ಯದ ಎರಡು ಮುಖಕ್ಕಳು
ಎಂಗ ಬಹಳ ಬಹಳ ಸಂತೋಷ ಆತಂದ್ರೆ ಗೋಪಾಲಕೃಷ್ಣ ದೇವರನ್ನ ಒಂದು ಪುನರ್ಜೀವನ ಆದ ಪುನರ್ಪ್ರತಿಷ್ಠಾಪನ ಆಪನ ಮೂಲೊಂದು ಕೈಂಕರ್ಯ ಐತ ಒಟ್ಟಿಗೆ ಉಪನ ಒಂದು ಕಾರ್ಯಕರ್ತರು ಬಂದಳೆ ಇನಿ ನಮ್ಮ ದುಂಬದ ಜನಾಂಗವು ಇಡೀ ಮಹಾಭಾರತದ ಕಥೆ ಭಾಗವತದ ಕಥೆ ಗೊತ್ತಾಪಿನ ಅವಶ್ಯಕತೆ ಉಂಡು ಮೂಳು ಮೂಜರ ಎಕರೆ ಜಾಗ ಉಂಡು ರೋಡ್ ಸೈಡ್ ನಮ್ಮ ಮಾತ ಮನಸ್ಸು ಮಾಡ್ತುಂಡ ಒಂದು ಎಡ್ಡೆ ಪ್ರದರ್ಶನಿ ಮೂಳು ಏರ್ ಬತ್ತುಂಡ ಇಡೀ ಒಂದು ನಮ್ಮ ಭಾಗವತ ದರ್ಶನಾಪನಂತಿನ ಒಂದು ಮೂಳು ಒಂದು ವಿಶೇಷವಾದ ಒಂದು ಘಟಕ ಮಲ್ಕೊಳ್ಳಿ ಏರು ದೇವಸ್ಥಾನಕ್ಕೆ ಬರ್ಪೇರ ಅಕ್ಕಳಿಗೆ ಒಂದು ಭಾಗವತ ಚಿತ್ರ ಆಯ್ತು ನಮ್ಮ ಜೋಕಳಿಗೆ ಬುಕ್ಕ ಆನೆಗಲ್ಲಡೆ ದೇವಸ್ಥಾನ ಎಂಕ್ಲಿ ಏರೋ ಪಂಡೇರಿ ದೇವಸ್ಥಾನ ಆಯ್ನ ಬುಕ್ಕ ಏರಲ ಬರ್ಪು ಚೇರ್ಕೊಂಡ್ವಿ ಅಂಡ ಎಂಕ್ಲ ಆನೆಗಳ ಜಲದನ ಕಡೆ ಎಂಜಿನ ಸುರಮಂತ ಅಂದ್ಕೊಂಡ ಯಕ್ಷಗಾನ ತರಬೇತಿ ಚೆಂಡ ತರಬೇತಿ ಕುಣಿತ ಭಜನ ತರಬೇತಿ ಭಜನ ತರಬೇತಿ ಎಡ್ಡ ರೆಸ್ಪಾನ್ಸ್ ಉಂಟು ಊರದಕ್ಕಲ ಅಪ್ಪಮ್ಮೆ ಪೂರ ಜನಕ್ಕೆ ಕಡಪಡೊಂದುಳ್ಳೇರಿ ಎಂಕಳ ಸುವರ್ಣ ಮಾಸ್ಟುಳ್ಳೇರಿ ಸುರೇಶ್ ಮಾಸ್ಟುಳ್ಳೇರಿ ಎಂಕಳ ಐತಪ್ಪ ಮಾಸ್ಟುಳ್ಳೇರಿ ಟೈಲರಿಂಗ್ಳಾಗಲಿ ಕಳಪಾಪ ಅಂಚಿನ ವ್ಯವಸ್ಥೆ ರೋಡ್ ಸೈಡ್ ಮುಳ್ಳಾವಡು ಅಂಚೆನಿಟ್ಟು ಮಾತ್ರಲ್ಲ ಇದಕ್ಕೆ ಸಾಕಾರ ಮಾಡ್ತದೆ ಈ ದೇವಸ್ಥಾನ ಒಂದು ಬಹಳ ಅದ್ಭುತವಾದಂತಹ ಒಂದು ನಮ್ಮ ಹಿಂದೂ ಧರ್ಮದ ಪ್ರದರ್ಶಿನಿ ಮೂಲ ಆವಡ ಪಣಪಣ ಒಂದು ಕೋರಿಕೆನೆ ಆ ದೇವರ ಮುಂದೆಲ್ಲ ನಿಕ್ಕಲ ಮಾತಿನ ಮುಂದೆಲ್ಲ ಮನಸಾವೊಂದು ಮುಂದೆ ಈಡಕ್ಕೆ ಲತ್ತಿರೆ ನನ್ನ ನಾಲ್ಕು ಪಾತ್ರ ಪಣಿರ ಅವಕಾಶ ಮನಸ್ಸು ಕೊಡ್ತಾನೋ ನಿಕ್ಕಲಿಗೆ ಮಾತ್ರಗಳ ಧನ್ಯವಾದ ಮನಸ ನಮಸ್ಕಾರ ಸಾದ್ ವೇದಿಕೆ ಅಡಿತನ ಸ್ವಾಮಿಲೇನು ಸ್ವಾಮಿಲೇನು ನಮಸ್ಕಾರ ಮತ್ತೊಂದು ಮಿತ್ತ ಚಾವಡ್ಡಿತ್ತನ ಮಾತಾ ಬಿನ್ನೆರ ಅಂಚನೆ ತೀರ್ಥ ಚಾವಡ್ಡು ನೆರೆದಿತ್ತನ ನಮ್ಮ ಮಾತಾ ಬಂದುಲೆ ಸಮಯ ಮೀರ್ದು ಬೋತುಂಡು ವೇದಿಕೆ ಅಡಿತನ ಮಾತೆರ್ಲ ಪಾತೆರ್ದ ಆತಂಡು ಹೆಚ್ಚಿಗೆ ಅನ್ ಪಣಿಯರ್ದಲ್ಲ ನಿಕ್ಲೆ ಜಾಸ್ತಿ ತೆರ್ನೇ ಯಾನ ಅತ್ತು ಅಂಡ ಆ ವೇದಿಕೆ ಅಡ್ಲೆತ್ತಿ ಬೊಕ್ಕ ರಡ್ಡು ಎನ್ನ ಅಣಿಸಿಕೆನಿ ಅನ್ ಪಣ್ಣೋಡಾಪುಂಡು ಈ ಜಾಗಡೆ ಯಾನ್ ಎತ್ತೋ ಸರ್ತೆ ಅಡ್ಡಗಡತ್ತದ ಪೋಣಾಗ ಈ ಜಾಗನೇ ನಾನು ತೂದು ಒಂದು ಎರಡು ಸತ್ತು ಜತ್ತು ಬತ್ತಿತ್ತೆ ಎರಡು ಸಾವಿರತ್ತ ಒಮ್ಮನೂತ ಎಂಬತ್ತೈನೇರ್ದು ಸ್ವಲ್ಪ ಸ್ವಲ್ಪತ್ತ ಎರಡು ಮುಟ್ಟೆ ನಾನು ಕೆಲವು ಸತ್ತು ನೆಟ್ಟೆ ಪೋಣಾಗ ಒಂದು ಎರಡು ಸತ್ತು ಜತ್ತು ಪೋತೆ ಬತ್ತದೆ ಮಟನ್ ತೂನಾಗ ದಾ ಎಂದು ಇಂಚ ಉಂಡು ಒಂದು ಪಣ್ಪುಣ ಎನ್ನ ಮನಸ್ಸಡ ಅಪ್ಪಗಣಿ ಬತ್ತಿತ್ತೇನೆ ಮುಳುಂದತ್ತು ಕೆಲವು ಜಾಗಡಿತ್ತ ಮಾತ ಜಾಗಡ್ದ ದೈವ ದೇವರಲ್ಲ ಇತ್ತ ಲಕ್ಕ ನಿಂತಿದ್ದೇವೆ ದೇವರದಾಯಿಟು ಎಂಗ್ಲೇನ ಸುಳ್ಯಮ್ಮ ದೇವಸ್ಥಾನ ನೋಡಲ ಕೆಲವು ಸಮಯಡು ಜೀರ್ಣಾವಸ್ಥೆ ಅಡಿತನೋ ಹೋಯ್ತೆ ಜೀ ಇಂದು ಆತನು ಜೀರ್ಣೋದ್ಧಾರ ಆತನು ಅಂಚನೆ ಮೂಲ ಜೀರ್ಣೋದ್ಧಾರ ಆತನು ಮಾತ ಜನಕ್ಕುಳ್ಳ ಮೂಲ ಕಾರ್ಯಕರ್ತರನ್ನ ಶ್ರಮಟ್ಟು ಈ ದೇವಸ್ಥಾನ ಲಕ್ಕದಂತದುಂಡು ನನ್ನ ದುಂಬಗಲ ಇಂದು ಉತ್ತರೋತ್ತರ ಅಭಿವೃದ್ಧಿನ ಹೊಂದದು ನನ್ನೆಲ್ಲ ಪುದರ್ಮಣ್ ಪಾಡನ್ ಬಂದದು ಯಾನು ಮನಸ್ಸಡಿ ದೇವ ದೇವರ ಪ್ರಾರ್ಥನೆ ಮಾಡ್ತೊಂಡೆ ಒಕ್ಕ ಒಂದು ದೇವಸ್ಥಾನ ಕಟ್ಟದೆ ಅಯ್ಯನ ಪೂಜೆ ಪುನಸ್ಕಾರಕ್ಕೆ ವ್ಯವಸ್ಥೆ ಮಂತಿ ಬೆಟ್ಟಿಗೆ ಆತಿಗೆ ಅವು ನನ್ನ ದುಂಬಗೆ ಎಂಚ ಮಿತ್ತು ಬೋಡು ಪಂಪನೇನು ನಮ್ಮ ಪಾತ್ರನ ಹಿರಿಯ ಕುಳಿತ ಪಂಡದಾಂಡು ದೈವ ದೇವರಿಗೆ ಕೈಮುಗಿಪ್ಪುಣಮಲ್ಲ ಸಂಗತಿ ಅತ್ತ ನಮ್ಮ ಏತು ದೇವರನ್ನ ನಿಶ್ಚಡು ತೂಪಾನು ಪಂಪಣ ಒಂದು ಸಂಗತಿ ದಾಯನ್ ಬಂಡ ದೇವರನ್ನ ಅತಿಯಾದ ಪ್ರೀತಿ ಮಂತನಲ್ಲ ಅತಿಯಾದ ದ್ವೇಷ ಮಂತನಲ್ಲ ದೇವರ ಒಲಿಪೇರಿಗೆ ನೆಕ್ಕೆ ಹಿರಣ್ಯ ಕಸಿಪು ಪಾಲಾದನ ಕತೆನೇ ಸಾಕ್ಷಿ ಅಂಚನೆ ಒಂದು ಎಲ್ಲ ಉದಾಹರಣೆದ ಕತೆ ಮಾಡ್ಕೊಂಡ ಒಂಜಿ ಮಾ ಶಿವಭಕ್ತಿ ಒಂಜಿ ಊರ್ಡಿತ್ತೆಗೆ ಆಯ ಶಿವಭಕ್ತಿ ಆಂಡ ಹರಿ ದ್ವೇಷಿಯಾಯಿ ಹರಿನ ತುಂಡ ಪೂಜಾರಿ ಶಿವನ ತುಂಡ ಓಲ್ ತಿಕ್ಕನಲ್ಲ ಪೂದಿದ್ದು ಕೈಮ್ ಗೆಂದ ಪೋಪನ ಎತ್ತು ಅಂಚಿನ ಶಿವಭಕ್ತಿ ಒಂದಿನ ಒಂದು ಸಾದಿಡ ಪೋಣಕ್ಕೆ ಒಂದು ಮೂರ್ತಿಯಾಗಿ ತುಯಾಗ ತಿಕ್ಕೊಂಡು ಅಯ್ಯನಿಂಚ ತೂಣಾಗ ಶಿವನಲಕ್ಕ ತೋಜಿನ ಕೈಟು ಬತ್ತು ದೇಹತ್ತು ತೂಪೆ ಅವು ಹರಿಯರ ಮೂರ್ತಿ ಒಂಜಿ ಬಾಗೋಡು ಶಿವನ ಒಂಜಿ ಬಾಗೋಡು ಹರಿ ಹರ ವಿಷ್ಣುನ ಮೂರ್ತಿ ನೆನೆ ವಿಷ್ಣು ಉಳ್ಳೇ ಅಂದು ಬುಡ್ದು ಬೋಕ ಅಂದು ಪನ್ನಂಡ ನೆಟ್ಟು ಶಿವೇ ಉಳ್ಳೆ ಶಿವೇ ಉಳ್ಳೆ ಅಂದು ಪತ್ತೊಂದು ಬೋಕ ಅನ್ನಂಗ ನೆಟ್ಟು ಹರಿ ಉಳ್ಳೆ ಮೇನ ಆಲೋಚನೆ ಅಂಟ್ಪೆ ಇಲ್ಲಡೆ ಪತ್ತೊಂದು ಪೊಪ್ಪೆ ವಿಷ್ಣುನ ಬಾಗೋಗು ನೀರು ಬುರಂದು ಲೆಕ್ಕ ಭಾರಿ ಜಾಗ್ರತೆ ಶಿವನ ಬಾಗೋಣ ದೆಕ್ಕುವೆ ಆಯ್ಕೆ ಪೂಪುರ ದೀಪೆ ದೀದು ಆರತಿ ದೆಪ್ಪೆ ಅನ್ಬಂಡದು ಎಂದು ಊದುವತ್ತಿ ಪೊತ್ತಾನಾಗ ಮೇ ಒಂದು ಆಲೋಚನೆ ಬರ್ಪಣಿ ಯಾನು ಈತುಪುರ ಮಣಪು ಎತ್ತ ನನ್ನದತ್ತಿತ್ತನ ವಿಷ್ಣುಗೆ ಹೋಗಿ ಪರಿಮಳ ಬರಿಯಾರ ಬಳ್ಳಿ ಬಂಡದು ಪಣಿ ಅಂಚಿಂಚಿ ಹೋದು ನಾಡ್ದು ಅಂತ ಪ್ರಸ್ತಿ ಕೊಣತದು ಹರಿನ ಭಾಗದ ಮುಂಕುದೊಟ್ಟೆಗೆ ತಳ್ಳುವಗೆ ಈತನಾಗ ಐಟಿತ್ತನ ಹರಿಕ್ಕೆ ದಮ್ಮುಗಟ್ಟನು
रण नंबी पूजे मतलब भक्त दाद ओडन स्वर के ओ शिवे भत्ते कण बुला विष्णु या नी ना या नी पूजे मंती बता ये नुन पूजे मंतीज आना नि तरट नूदे नूदी यानी मूर्ति उल्ले मणपुणा अव यंकिया ऐक बोड़ा यान बता नी दाद बोड़ ऐद कथे बेते अंच नम देवर प्रीति मत आ निष्ठे प्रीति मंप नम मनस उलय भावने बरड़ ते आडमू उपयोग बल्दे ऐन भावने वकील पणी लखनी यंक गुरुलांज अनुभव आत एणपत् स्वपत्वर मुंत सबरम पोते प्रति सर्ति पोनगला गुरुवार बण्ग पोंदे बर्पच अंच वे सर्ति पोद बण्ग एंक ट्रेन के लेट आते अमस्र जत् पोपने इडी सबरम भक्त सत मूज मूज सू देवन कल्ता पोपण चांस अर्ध गंटे बंक बत्तु अंत वे सत बे देवस्थान एडने सत बे बण्ग विष्णुने गुरुवारपड़ने पड़े नी मनसितने उलोण इतने नान मुलते पोपे मुंजने सत बंद सैड बाकल वे जन उतोज दाय बे उत विष्णु साधि तोजे आल सैड उ आन वे वन जन बे अपते तेप मेकन उलिए या दुम पोजी अ पिवड़े उलिपोय सर देवर एड मिनट मुंज मिनट उतनाश तक कई मुगद बे अंड देव देवर नमक निष्ठे तूदे बोड़ इतने देवर अल्लेगा मेन गेन अनुभव इंकन के अभव आते हैं गोवर्धन गिरी केस अनुभव आते बस कुण पत्तु देवर कई मुगद प्रार्थना अंत बता बस उत मानी स्वामी मानी स्वामी अनुभव बता अनुभव ना हे पाते पोपजी देवस्थान ನನ್ನ ದುಂಬುಗು ಉತ್ತರೋತ್ತರ ಅಭಿವೃದ್ಧಿ ಹೊಂದದು ಈ ಭಾಗದ ಜನಕುಲತ್ತು ದೂರ ದೂರದ ಜನಕುಲ ಮೂಲ ಬತ್ತಿದೆ ಮುಂತ ದೇವರನ ದಯಟು ಸಂತಾನ ಉಪ್ಪಂದನಕ್ಕೆ ಸಂತಾನ ಗೋಪಾಲಕೃಷ್ಣ ಬಂಟ್ಪುನ ಪುದರ್ನ ಸಾತಕಾಪಲಕ್ಕ ಸಂತಾನವನ್ನು ಕರುಣಿಸಾವಡು ಅಕ್ಕನ ಮನಸ್ಸದ ಅಭಿಷ್ಟವನ್ನು ಕರುಣಿಸಾವಡು ಅಂದ ಗಡ್ಡ ಪಾತ್ರ ಪಂಡದು ಎಂಕ ಅವಕಾಶ ಕೋರ್ನ ಮಾತೆರೆಗಳ ವಂದಿಸಾದು ಎನ್ನ ಪಾತ್ರ ಹೊಂತ ಜಯಿನ್ ಜಯಕರ್ಣ ದುಂಬುಗು ಪರಮ ಪೂಜ್ಯನೀಯ ಸ್ವಾಮಿ ಚಿನ್ನ ಆಶೀರ್ವಚನ ನಡೆಸಿರುವುದು श्री श्री मोहनदास परमहंस स्वामीजी श्री धाम मानिराम आशीर्वचन ब्रह्मानंदमस्वरूप नीलोकज्ञानी श्री गुरुदेव ओम नमो नित्यानंद क्षेत्र ಸಂತಾನ ಗೋಪಾಲಕೃಷ್ಣ ದೇವರನ್ನು ಸುದಿ ತಂದು ಇನಿ ಊರೊರ್ಮೆ ಬಾರಿ ಭಕ್ತಿಡೆ ಬಾರಿ ಪ್ರೀತಿಡೆ ಏತೋ ದೇವಸ್ಥಾನ ಭಜನಾ ಮಂದಿರ ಧರ್ಮ ದೇವಸ್ಥಾನದ ಪುನರುತ್ಥಾನ ಕಾರ್ಯ ಬೇತೆ ಬೇತೆ ಬಾಗಡೆ ಇನಿ ಬಾರಿ ಪುರ್ಲುಡು ಆವನ್ನು ಒಂಜಿ ಕಡೆಟೆ ಕಲಿಯುಗ ಒಂದಿ ಕಡೆಟೆ ಮತಿ ಭ್ರಮಣೆ ಪನ್ಪುನ ಮನುಷ್ಯನ ಪೂರ ದುಷ್ಪರಿಣಾಮಗಳು ನಿಸರ್ಗದ ಮಿತ್ತು ಸ್ವಭಾವದ ಮಿತ್ತು ಗುಣಧರ್ಮದ ಮಿತ್ತು ಆಚಾರದ ಮಿತ್ತು ವಿಚಾರದ ಮಿತ್ತು ನಮ್ಮ ಯೋಚನೆ ಮನ್ಪುಡಾಯಿನಂಚಿನ ಕಾಲಸ್ಥಿತಿಡು ನಮವಲ್ಲ ಇನಿ ಪೂರ ದೇವಸ್ಥಾನದ ಬ್ರಹ್ಮ ಕಲಶದ ಹೊರೆ ಕಾಣಿಕೆ ಆಪುನ್ ಬಾರಿ ವೈಭವತೀತಾದ ಹೊರೆ ಕಾಣಿಕೆ ನಡೆತೊಂದು ಬರ್ಪುನ್ ಐಟು ಬೇತೆ ಬೇತೆ ಬಾಗಡು ಉತ್ಪತ್ತಿ ಆಯ್ನಂಚಿನ ಸುವಸ್ತುಲೇನು ಕೃಷಿ ಸಂಪನ್ಮೂಲನು ಸಮರ್ಪಣೆ ಎಂಬಂಥದ್ದು ಅನ್ನ ಸಂತರ್ಪಣೆ ಒಂದಿಗಾವಲು ನಡೆತೊಂದು ಇನಿ ಅವೇ ಕಾರ್ಯಕ್ರಮ ಮೂಲು ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ನಡೆತೊಂದು ಹೊರೆ ಕಾಣಿಕದ ಮೇಲೆ ಬಾರಿ ಪೊರ್ಲುಡು ನಡೆತ ಅಂಡ ನಮ್ಮ ಯೋಚನೆ ಮನ್ಪೋಡು ಇನಿತ ಕಾಲಸ್ಥಿತಿಡ್ ನಮ್ಮ ತಿನ್ಪುನಂಚಿನ ಆಹಾರ ಪದ್ಧತಿ ನಮ್ಮ ಪೂರ್ವಿಕರೆ ನಮ್ಮ ಪೂರ್ವಜರ ಬದುಕಿನ ರೀತಿ ಅಕಲು ತಿಂದಿನಂಚಿನ ಆಹಾರ ಪದ್ಧತಿಗಳು ಆ ಸುವಸ್ತುಲು ಏತೊಂಜಿ ಸಮಾಜದ ಮಿತ್ತು ಸಂಸಾರದ ಮಿತ್ತು ಕುಟುಂಬದ ಮಿತ್ತು ವ್ಯಕ್ತಿನ ಮಿತ್ತು
प्रभाव बीरों का इन अव्य आहार पद्धति बे नम योचने मनपुग इन देवस्थान अन्न संतर्पण आप बारी पर्लुड़ अन्न संतर्पण कार्यक्रम भागवे आ सत्कार पूरा रीत नडपण आ सत्कार मित्र सत्कर्म नडपण आ सत्कर्म फल इंचना नम प्रश्ने मनपुड आये कालस्थित नम नम पूरी इलाड़े वो कुटुबड़ वो यजमानिक भारियात गौरव स्थानमान काल ऐक्यमत्य बांधव्य पुरा भारी पर्लुड वो काल इला संसार नड़पन काल अपग इलाद वर्मे जोकल पत् जोकल यम जोकल पद्राड़ जोकल भारी पर्लुड जीवन मनपुन कालस्थित आलद तुटील जाऊन परस्थित दुटील एरवंदेन काल अपेन मिरक पेरद कम्मेन अंचने अपेन मिरपेरद प्रभाव आ जोग जोकल मित प्रभाव पूरित वाद जोकल अस्तित्व बक जोकल प्रबद्धत वरीपुन बुरीपुन केस भारी पर्लू नड़ोत नम इन योचने मनपुड आईन काल स्थित विज्ञान भारी मुंदर विज्ञान मुरीवर ऐसी नम उलती अज्ञान इन समाज मित प्रभाव बीर पैस्थि निर्माण आप इन योचने मनपुले प्रतियोरला निकल निकल इलाद वातावरण अतन इलाद परिसर अतन संघ संस्थेल अतन संघटने प्रतियोरला दूरदृष्टि तोड़ योचने मनपुन केस मनपुले प्रतियोर यान यान एन पनपुन रड पद द व्याख्यान अर्थने नमक गोतनी हिरीयर भारी पर्ल पंडेर यार प्रति वी विचार यान पनपुन पदत अर्थ यह अर्थव्यवस्थे नम नम जीवन अलवड़ी आचरण आचार नम कड़े वम कड़े वो नम योचने मनपोड़ जगत इडी बलपुर्पन मल शक्ति अपेन गर्भ अपेन गर्भड़ो बालद आ मणद ऋणने प्रभावपूरित गर्भरदे प्रारंभ आप नम नम पुटन ऊर नम नम पुट देश नम नम पुट अंश अपे तंजन आहार सत्वयुत आहार प्रभाव आ बालद गर्भद मित आ बालद पिंड बेड़वण आनगत मित प्रभाव बर अब भारियात संस्कार वेदलती अंड भारी पुर्लुड़ एड्डे दृश्यन तोड़ एड्डे तरंगन के एड्ड भक्ति परिसर उपोड़ अंचने कुटुबदे एड्डे भावनात्मक वाद बेरेपोड़ निसर्गन प्रीति मनपोड़ सात्विक आहार सेवने मनपोड़ अर्थवत् सात्विक आहार जो सत्वयुत आहार सेवने मनपोड़ इन चात नम योचने मनपुले एड्डे तरंग के धारावाय तरंग तूप एड्डे दृश्यन तूपन बढ़ल बेते बेते रीत वैपरीत्य दृश्यन बेते बेते रीत तूप इलाद प्रीति बांधव्युपुण मनस विकृत मनसादत गुरु हिरीयर बांधव्य बद अर्थ स्वार्थकोस्कर यान एन कंडन एन जोकल बुंड बेते ओल जन पैस्थिति निर्माण यह पिसर नम योचने मनपुन नम जोकल गर्भवती आयन अपेलो आ बाले वर्म तिंगल आंद बाले भूमि की स्पर्श आनगा बाले बुलीपेरे प्रारंभ मनपुड़ अपे संसार संतोष पड़पेर अंड कर्म भूमि कर्म एंचमंतुन योचने मनपुन काल अपगर्द प्रारंभ आप बाले बदकड़ एड्डे कर्म मंतन एड्डे फल उ हाड़ कर्म मंतन हाड़ फल उ खंडित प्रपंच प्रति वे नरमण तीन अंश नम इन ऐति योचने मंतद अंधश्रद्धे नम पनपुन भावने नम पनपुन भावने नम पनपुन भावने
ಒಂಜಿ ಕಡೆಟ್ ಪನ್ಪ ಎನ್ನ ಭೂಮಿ ಎನ್ನ ಆಸ್ತಿ ಎನ್ನ ಬದುಕು ಎನ್ನ ಬೇಲಿ ಎನ್ನ ನೀರು ಎನ್ನ ಮಣ್ಣು ಪೂರ ಎನ್ನನೆ ಎನ್ನ ಸಂಪತ್ತು ಬನ್ಪ ಭ್ರಮ ಮರೆರೆ ಭ್ರಮೆ ಅಂದು ನಿಕ್ಕಿನ ಸಂಪತ್ತು ಒಂದು ಓಲಾತ್ ಓಲಾತ್ ನಿಕ್ಕಿನ ಸಂಪತ್ತು ಓ ಬಣ್ಣಂಡ ಇನಿ ನಿಕ್ಕಿನ ಗ್ರಾಮ ದೇವಸ್ಥಾನ ಸೀಮೆ ದೇವಸ್ಥಾನ ಕುಟುಂಬದ ದೈವ ದೇವಿಯರು ಗ್ರಾಮದ ಶಾಲೆ ಆಶ್ರಮಲು ಏತೋ ರೀತಿದ ಆಶ್ರಮಲುಂಡು ಆ ಆಶ್ರಮದ ಆಪನ ಸತ್ಕರ್ಮಗ ನಿಕ್ಲೇರ್ದ ಆಪನ ಸೇವೆ ದಾದ ಮನ್ಪೋರು ದಾನ ದಾದ ಮನ್ಪೋರು ಅವು ನಿಕ್ಕಿನ ಸಂಪತ್ತು ಅವು ನಿಕ್ಕಿನ ಸಂಪತ್ತು ಬಾಕಿದ ಪೂರ ನಿಕ್ಕಿನ ಸಂಪತ್ತೇ ಅತ್ತೆ ಮುರಳಿ ಯಾನೊಂಜಿ ಭಾರಿ ಮಲ್ಲ ವ್ಯಕ್ತಿ ನಡೆ ಪೋದಿತ್ತೆ ಅಕಲೊಂಜಿ ಭೂಮಿ ಪೋದಿತ್ತೆ ಮಲ್ಲ ಎಸ್ಟೇಟ್ ಆರು ಒಂತದು ಒಂದು ಕಡೆ ತೋಚಿಪೋಯ್ರು ಒಂದು ಪೂರ ಎಂಕ್ರಿ ಒಂದು ಓಡೆ ಮುಟ್ಟ ಬೇಲಿ ಪಾಡ್ದು ನಡೆ ಮುಟ್ಟ ಪೂರ ಎಂಕ್ರಿ ಅನ್ಪಂಡೆ ಸ್ವಾಮಿ ಇರು ಪೂರ ಬೇಲಿ ಪಾಡ್ದಿನ ಈರು ನಾ ಬನ್ಪಾರು ಒಂದು ಏತು ವರ್ಷಲ ಶಾಶ್ವತ ಉಪ್ಪು ಈರ್ನ ದಿನ ಏತಿ ಈರ್ನ ಆಯುಷ್ಯ ಏತಿ ಏತು ವರ್ಷ ತೂವರು ಇರು ಆ ಗುಡ್ಡ ಆ ಭೂಮಿ ಆ ಮರಕುಲು ಏತು ವರ್ಷ ಉದಂಚೋದು ಈರ್ನ ಅಮ್ಮೇರ್ನ ರಡ್ಡ ತಲೆ ಮಾರಡ್ದು ಹೆಚ್ಚ ಜಾಸ್ತಿ ಖರೀದಿಣಕ್ಕೆ ಅಪ್ಪಗಾರು ಅಪ್ಪನ ಪೇರು ಸ್ವಾಮಿಲಯ ಇಂಕೊಂಚು ಜ್ಞಾನೋದಯ ಅಂದೇಟ ಯಾನು ಪ್ರತಿ ಸರ್ತಿ ಭತ್ತದ ಮೂಲು ತೋಜಾ ಹೊಂದಿತ್ತು ಇನ್ನು ಪೂರಕ್ಕೆ ನಿಂಚೇನೆ ಪನ ಹೊಂದಿತ್ತೆ ನಿಂಚೇನೆ ಪನ ಹೊಂದಿತ್ತು ಒಂದು ಪೂರ ಎನ್ನ ಕಡೆಕ್ಕೆ ಪೋಪಿನಾನೆ ನಮಕ ಆಜಿ ಮೂಜಿಲ ಇದ್ದೇವು ಬೊಕ್ಕ ಆಯ್ತು ಪೊತ್ತಾಯಿನ ಬಸಮಲ್ನಕ್ಕೊಂದು ನೀರಿಡು ಉಡುಪಿನಿ ಬೊಕ್ಕ ದಾಲ ಉರಿಯುಜೇವು ಕೆಲವರು ಪನ್ಪಿರು ಆಜಿ ಮೂಜಿಲ ನಮ್ಮನೇನು ನಮ್ಮ ಯೋಚನೆ ಮುಂತದನ ಯೋಚನೆ ಮುಂತದನ ಅದಕ್ಕೋಸ್ಕರ ನಮ್ಮ ಪೂರ್ವಜರು ನಮ್ಮ ಪೂರ್ವಿಕೆಯರು ಋಷಿ ಮುನಿಕುನಕಲು ಆಗಮಶಾಸ್ತ್ರದ ವಿಧಿವಿಧಾನಗಳು ಈ ಆಚರಣೆಗಳು ಜನಸಾಮಾನ್ಯ ಮದ್ನಸಿಗೆ ಪೊಗ್ಗು ಲೆಕ್ಕ ಈ ಭಕ್ತಿ ಪಂಥ ಅವಡು ಪನ್ಪನ ಉದ್ದೇಶಡ್ ದಾಸ ಸಾಹಿತ್ಯಡು ಹರಿನಾಮ ಸಂಕೀರ್ತನೆ ಜಗತ್ತಿಗೆ ಭಜನೆ ಶಕ್ತಿಯಾದ ಪ್ರಭಾವಿತವಾದ ಜಗತ್ತದ ಪ್ರತಿಯೊಂದು ಋಣಾತ್ಮಕವಾಗಿ ನಿಂಚಿನ ದೌರ್ಬಲ್ಯ ನಿಗ್ರಹಿಸಿ ನಂಚಿನ ಪ್ರಭಾವ ಒಂಜಿ ದೈವದ ಗಗ್ಗರದ ಶಬ್ದಲ ಇನಿ ಭಜನದ ತಾಳದ ನಾದಲ ಈ ಜಗತ್ತನ್ನು ಇತ್ತಿನಂಚಿನ ಋಣಾತ್ಮಕವಾಗಿ ನಿಂಚಿನ ದೌರ್ಬಲ್ಯನು ದೂರಮಂತದು ಧನಾತ್ಮಕವಾದ ಭಕ್ತಿ ಪಂಥದ ಭಕ್ತಿಗೆ ಶಕ್ತಿ ಕೊರಪುನ ತೊಲೈ ಭಾವನಾತ್ಮಕವಾದ ಜನಕಲ ಸಮರ್ಪಣ ಭಾವದ ಸೇವೆನೇ ಬ್ರಹ್ಮಕಲಶ ಬ್ರಹ್ಮಕಲಶಡು ಇನ್ನು ಏತು ಜನ ನಿಕ್ಕಲು ಏತು ತಿಂಗೋಲು ಗಟ್ಟಲೆ ಮುಳು ಶ್ರಮದಾನ ಅಂತಾರೆ ಇನಿ ಮುಟ್ಟದ ಜಲದುರ್ಗ ದೇವಸ್ಥಾನ ನೀ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಸುಳ್ಯಮದ ದೇವಸ್ಥಾನ ಅಂಚನೆ ಗೋವರ್ಧನಗಿರಿತಿಯ ಕೃಷ್ಣನ ಸಾನ್ನಿಧ್ಯ ಒಂದು ಪೂರ ಎಂಚ ಇನಿ ಆಯ್ತ ಪ್ರಭಾವನು ಬುಲೆಪಹುಂಡು ಯೋಚನೆ ಮನ್ಪೋಡು ನಮ್ಮ ಯೋಚನೆ ಮನ್ಪೋಡು ಇಂದೆತ ಪ್ರಭಾ ಅರ್ಲೊಂದುಂಡು ಆಂಡ ನಮ್ಮ ಆಚಾರವಂತೀರು ವಿಚಾರವಂತೀರು ಹಾವೋಡುಂದ ಅಂದ ಪ್ರತಿ ದೇವಸ್ಥಾನದ ಪಾವಿತ್ರತೆನು ಪ್ರತಿ ಹಿಂದೂ ಸಮಾಜದ ಮನಸ್ಸನ್ನು ಪ್ರತಿ ಹಿಂದೂ ಸಮಾಜದ ಭಾವನೆಯನ್ನು ಇಡೀ ಜಗತ್ತದ ಮನಸ್ಸದ ಪ್ರೇಮತತ್ವದ ಸಂದೇಶನು ಸಾಮರಸ್ಯದ ಬದುಕದೊಟ್ಟಿಗೆ ಜೀವನ ಮೌಲ್ಯನು ಸಮಾಜಕ್ಕೆ ಎಂಚ ಮುಟ್ಟಾವಡು ಪನ್ಪುನ ಚಿಂತನೆ ಮನಪುನ ಭಾರ್ಯಾತ ಅವಶ್ಯಕತೆ ಉಂಡು ಬಂದಲ್ಲ ಭಾರ್ಯಾತ ಅವಶ್ಯಕತೆ ಉಂಡು ಅದಕ್ಕೋಸ್ಕರ ಇಂಚಿನ ಭಜನಾ ಮಂದಿರಲು ಶ್ರದ್ಧಾ ಕೇಂದ್ರಗಳು ದೇವಸ್ಥಾನಗಳು ಮಠ ಮಂದಿರಲು ಜನಕಲೆಗೆ ಇನಿತ ನಮ್ಮ ಭಕ್ತಿ ಪಂಥದ ಆಚರಣೆ ಬಗ್ಗೆ ಆಚಾರದ ವಿಚಾರದ ಮೌಲ್ಯನ ತೆರಿಪಾವನಂಚಿನ ಅವಶ್ಯಕತೆ ಉಂಟು ಇನಿ ಭಾರಿ ಪುರ್ಲುಡು ದೇವಸ್ಥಾನ ಕಟ್ಟಿದ್ದಾರೆ ಭಾರಿ ಊರ ಪುರ ಹೊಡೆದ ದಾನಿಲ್ನ ಸಂಪತ್ತು ನಿಖಿಲ್ನ ಸಂಪತ್ತು ಪುರ ಸೇರಿದ ಭಾರಿ ಪುರ್ಲುಡು ಅಂತಾರೆ ಆಂಡ ಗರ್ಭಗುಡಿ ತೊಲೈತಿನಂಚಿನ ಮೂರ್ತಿ ಪಾಣಿಪೀಠ ಒಂದು ರಡ್ಡು ಸಂಬಂಧ ಭಾರಿ ಮಹತ್ವವಾಯಿನಂಚಿನ ದೀನಂಚಿನ ಮುಗುಳಿದ ಪ್ರಭಾವ ಒಂದು ಭಾರಿ ಮಹತ್ವವಾಯಿನಂಚಿನ ಒಂದು ಉರುಗು ಶಕ್ತಿ ಕೊರಪುನ ಶಕ್ತಿ ಕೇಂದ್ರ ಒಂದು ಆ ಶಕ್ತಿ ಕೇಂದ್ರದ ಪ್ರಭಾವ ವಲಯ
इडी ग्राम प्रभाव करोड़पंद आईत उलय पावित्रतेन वरीपन केस प्रती श्रद्धा केंद्र भक्त मनपन भारी आवश्यकते देवस्थान पोगे बोक देवस्थान उलयद उलयड नम पातिरने बलि पातिरने बलि अवलु गंटे शंकनाद अर्चकेरन मंत्रद प्रभाव निकुल पण्णिन हरिनाम संकीर्तनद प्रभाव निकुल मंतिन भक्ति समर्पण भावद भक्तिद आ भगवंतग निकुल समर्पणे मांतिनंचिन आ भावनात्मक वायनंचिन प्रतिक्रिया भक्तिद शक्तिद प्रभाव ಅದು ಮಾತ್ರ ಪರಿಸರ ಉಪ್ಪು ಮಾತ್ರ ಪರಿಸರ ಉಪ್ಪು ನಮ್ಮ ದೇವಸ್ಥಾನದಲ್ಲಿ ಪೊಗ್ಗಿ ಕೂಡಲೇ ಸುರು ಪಾತ್ಯರ್ರಿ ಸುತ್ತು ಬನ್ನಗಲ ಪಾತ್ಯರ್ನಿ ಅಡ್ಡಪೂರ್ಣಗಲ ಪಾತ್ಯರ್ನಿ ತೀರ್ಥದೇತನಗಲ ಪಾತ್ಯರ್ನಿ ದಾಲಜಿನ ಕೈಟಿ ದಿನಂಚಿನ ರಿಂಗ್ ಆಯ್ಕೊಳ್ಳಿ ಅವೆಲ್ಲ ದೇತದ ಪಾತ್ಯರ್ನಿ ಅರ್ಚಕೇರು ಪೂಜೆ ಮನ್ಪೇರೆ ಪೂಜೆ ಆಯ್ಬೇಕು ಪ್ರಾರ್ಥನೆ ಮನ್ಪೇರೆ ನಮ್ಮ ಮನಸ್ಸೈತಿ ತಲ್ಲಿ ನಾವಡು ನಮ್ಮ ಮನಸ್ಸು ಐತೆ ತಲ್ಲಿ ನಾವಡು ಆ ಪ್ರಾರ್ಥನೆಡೆ ನಮ್ಮ ಮನಸ್ಸು ಪೂರ ಸಮರ್ಪಣೆ ಮನ್ಪೋಡು ನಮ್ಮ ಭಾವನೆ ಭಕ್ತಿಡೆ ಆ ಪ್ರಾರ್ಥನೆಗೆ ಸಮರ್ಪಣೆ ಮನ್ಪೋಡು ಓಲ್ ಮನ್ಪೋನು ಓಲ್ ಮನ್ಪೋ ಓಲ್ ಮನ್ಪೋ ಪದ್ದೆನ ಪೂಜೆ ಆನಗ ಯಾನಿ ನೀನ ಕಾಂಡೇರಂ ಎರಡು ಕಾರ್ಯಕ್ರಮ ಓದಿತ್ತೆ ಇದು ಬ್ರಹ್ಮ ಕಲಶ ಮಧ್ಯನ ಪೂಜೆ ಅದು ವಣಸು ಕನಕ ಭಾರಿ ಜನ ಭಾರಿ ಜನ ಒಂದು ಪುರಕಡೆಟ್ಲ ಭಾರಿ ಗೊಂದಲದ ಪರಿಸ್ಥಿತಿ ನೀ ಸಮಾಜಡು ದೇವಸ್ಥಾನಡು ಮಠ ಮಂದಿರದ ಧಾರ್ಮಿಕ ಕ್ಷೇತ್ರಡು ಪುರ ಪೂಜೆ ಆಯ್ಬೇಕರೆ ಜನ ಸೇರಿ ನಮ್ಮ ಯೋಚನೆ ಮನ್ಪೋಡು ನಮ್ಮ ಯೋಚನೆ ಮನ್ಪೋಡು ನಿಕುಲ್ ಮಂತಿನಂಚಿನ ಹೊರೆಕಾಣಿಕೆ ಸಮರ್ಪಣೆದ ಸುವಸ್ತುಲು ಒಂದು ನಿಕ್ಲಿಗೆ ಸಾತ್ವಿಕ ಮೌಲ್ಯನ ಕೊರಡು ಬಂದಾಂಡ ನಿಕ್ಲ ಇಲ್ಲಾಡು ಒಂಜಿ ಪೊರ್ತಾಣ ನಿಕ್ಲು ಒಟ್ಟಿಗೆ ಕುಲದ ಒಣಸ ಮನ್ಪೋಡು ಸಂಸಾರ ಪೂರ ಒಟ್ಟಿಗೆ ಸೇರಿದೆ ರಡ್ಡು ಪೊರ್ತು ಒಟ್ಟಿಗೆ ಸೇರಿದ ಇಲ್ಲದಕ್ಕೆ ಪೂರ ದೇವರ ನಾಮಸ್ಮರಣೆ ಮನ್ಪೋ ಒಂದು ಸನಾತನ ಹಿಂದೂ ಧರ್ಮದ ಶಕ್ತಿ ನೆನಪುದಿದೆ ಈ ಪ್ರಭಾವ ಪ್ರತಿ ಇಲ್ಲಡ್ಲ ಐತ ಪ್ರಭಾವನ ವಲಯನ ಬೆಳಪು ನಂಚಿನ ಕೆಲಸ ಮನ್ಪೋಡ ಇನ್ನು ಅವಶ್ಯಕತೆ ಉಂಟು ಇನಿ ಗಣೋಹಮ ಪೂರ ಇಲ್ಲಡ್ಲ ಗಣೋಹಮ ಶಾಂಭಟ್ರೆ ಎಲ್ಲ ಮನೆಯಲ್ಲಿ ಗಣೋಹಮ ಆಗ್ತದೆ ಕೇಳಿ ಯಾರ ಹತ್ರ ಆದರೂ ಹಿಂದೂಗಳ ಹತ್ರ ಗಣೋಹಮ ಎಂತ ಅಂತ ಯಾರಿಗೂ ಗೊತ್ತಿಲ್ಲ ಗಣೋಮದ ವಿಚಾರ ಗೊತ್ತಿಲ್ಲ ಮಾರಾಯರೇ ಆ ಅಷ್ಟದ್ರವ್ಯ ಅಗ್ನಿಮುಖೇನ ಸಮರ್ಪಣೆ ಗಣಪತಿಗೆ ಹೇಳಿ ಆ ಗಕಾರ ಶ್ರೀರಕ್ಷೆಯ ಎಲ್ಲ ಬೀಜ ಮಂತ್ರದಲ್ಲಿ ಅದನ್ನು ಸಮರ್ಪಣೆ ಮಾಡಿದಾಗ ಅದರ ಪ್ರಭಾವ ಏನು ಅಂತ ಗೊತ್ತಿಲ್ಲ ನಿಮ್ಮ ತಪ್ಪಲ್ಲ ಅದು ನಮ್ಮ ತಪ್ಪು ನಮ್ಮ ತಪ್ಪು ಅದನ್ನು ತಿಳಿಸಬೇಕು ತೀರ್ಥ ತೆಕ್ಕೊಳ್ಳೋದು ಹೇಗೆ ತೀರ್ಥ ತೆಕ್ಕೊಳ್ಳುವಾಗ ಹೇಗೆ ತೆಕ್ಕೊಳ್ಬೇಕು ಸ್ವಾಮೀಜಿ ಹತ್ರ ಮಂತ್ರಾಕ್ಷತೆ ತೆಕ್ಕೊಂಡ್ರೆ ಒಂದೇ ಒಂದು ಮಂತ್ರಾಕ್ಷತೆ ಕಾಳು ನೆಲಕ್ಕೆ ಬೀಳಬಾರ್ದು ತೀರ್ಥ ತೆಕ್ಕೊಳ್ಳುವಾಗ ಶಬ್ದ ಆಗಬಾರ್ದು ತೆಕ್ಕೊಂಡಂಥ ಪ್ರಸಾದದ ಆ ಪಾವಿತ್ರತೆಯ ಪ್ರಸಾದವನ್ನು ನಾವದನ್ನು ಅಷ್ಟು ಪಾವಿತ್ರತೆಯಲ್ಲಿ ಸ್ವೀಕಾರ ಮಾಡಬೇಕು ಸ್ವೀಕಾರ ಮಾಡಿದಂಥ ಪ್ರಸಾದವನ್ನು ಎಲ್ಲಿ ಹಚ್ಚಬೇಕು ಮುತ್ತೈದೆಯರು ಎಲ್ಲಿ ಹಚ್ಚಬೇಕು ಬೆತ್ಕಲೆ ಮಧ್ಯದಲ್ಲಿ ಹಚ್ಚಬೇಕು ಬೆತ್ಕಲೇ ಇಲ್ಲಲ್ಲ ಮಾರಾಯರೆ ನಮಗೆ ಬೆತ್ಕಲೇ ಇಲ್ಲ ಅನ್ಯ ಮತೆಯವರು ಬಾಚೋ ಥರ ಬಾಚೋದು ವಿಕಾರವನ್ನು ಸೃಷ್ಟಿ ಮಾಡೋದು ಇದ್ರ ಸಮಾಜದಲ್ಲಿ ಭಾಳಷ್ಟು ಪರಿವರ್ತನೆಗಳು ಆಗಬೇಕಾಗಿದೆ ಭಕ್ತಿ ಮಾರ್ಗದಲ್ಲಿ ಭಕ್ತಿ ಪಂಥದಲ್ಲಿ ಈ ಆಚಾರಗಳನ್ನು ಈ ವಿಚಾರಗಳನ್ನು ಶ್ರದ್ಧಾ ಕೇಂದ್ರಗಳು ಅಲ್ಲಲ್ಲಿ ಇದನ್ನು ಮೂಡಿಸುವಂಥ ಕೆಲಸ ಮಾಡಬೇಕಾಗಿದೆ ಇವತ್ತು ಹರಿನಾಮ ಸಂಕೀರ್ತನೆ ನೃತ್ಯ ಭಜನೆಯ ಪ್ರಭಾವ ಇವತ್ತು ಭಕ್ತಿಯಲ್ಲಿ ಮಕ್ಕಳಿಗೆ ಭಕ್ತಿ ಪಂಥಕ್ಕೆ ದಾರಿ ಮಾಡಿಕೊಡ್ತಾ ಇದೆ ಯೋಚನೆ ಮಾಡಿ ಯೋಚನೆ ಮಾಡಿ ಎಲ್ಲ ಆಚರಣೆಗಳ ವಿಚಾರವನ್ನು ಸೂಕ್ಷ್ಮತೆಯನ್ನು ಎಲ್ಲ ಶ್ರದ್ಧಾ ಕೇಂದ್ರಗಳು ಪ್ರತಿ ಶನಿವಾರ ಆದಿತ್ಯವಾರ ಸತ್ಸಂಗ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಮೊದಲು ಭಾಷಣ ಮಾಡಿದ ಕರ್ತರು ಭಾಳ ಚೆನ್ನಾಗಿ ಮಾತಾಡಿದರು ತುಂಬ ವಿಚಾರ ಇತ್ತು ಒಳ್ಳೆಯ ವಿಚಾರ ಇತ್ತು ಅದರಲ್ಲಿ ಅದನ್ನು ಪ್ರತಿ ದೇವಸ್ಥಾನ ಬಟ ಮಂದಿರಗಳು ಪ್ರತಿ ಶನಿವಾರ ಆದಿತ್ಯವಾರ ಆ ಪರಿಸರದಲ್ಲಿ ಸತ್ಸಂಗ ಕಾರ್ಯಕ್ರಮಗಳನ್ನು ಮಾಡಿ ಭಗವದ್ಗೀತೆಯ ದರ್ಶನವನ್ನು ಮಕ್ಕಳಿಗೆ ಅಕ್ಷರ ಅಕ್ಷರದಲ್ಲಿ ಇರತಕ್ಕಂಥ ಭಗವದ್ಗೀತೆಯ ಶಕ್ತಿಯ ಪ್ರಭಾವವನ್ನು ಮನೆ ಮನೆ ಮನ ಮನಕ್ಕೆ ಮುಟ್ಟುವಂಥ ಕಾರ್ಯ ಆಗುವಂಥದ್ದು ಈ ದೇಶದಲ್ಲಿ ಭಾಳಷ್ಟು ಅವಶ್ಯಕತೆ ಇದೆ ಭಾಳಷ್ಟು ಅವಶ್ಯಕತೆ ಇದೆ
ಅವೆಲ್ಲ ಯೋಚನೆ ಮಾಡಬೇಕು ನಾವು ಹೇಗೆ ಹಾರ ಸೇವನೆ ಮಾಡಬೇಕು ಗುರುಹಿರಿಯರನ್ನು ಹೇಗೆ ಪ್ರೀತಿಸಬೇಕು ಗುರುಹಿರಿಯರನ್ನು ಹೇಗೆ ಗೌರವಿಸಬೇಕು ಇವತ್ತು ಯಾವ ಶಿಕ್ಷಣದಲ್ಲಿ ಸಿಗ್ತಾ ಇದೆ ಯೋಚನೆ ಮಾಡಿದೇವ ಯೋಚನೆ ಮಾಡಿದೇವ ಯಾವುದೇ ತಾಯಂದಿರ ಹತ್ರ ಕೇಳಿ ಅಮ್ಮ ದಾನೆ ಇರ್ನ ಬಾಲೆಗೆ ಮೂಂಕೋಟೆ ಮಂತದಿಜಾರು ಮೂಗುತಿ ದಾಯದಿತಿಜಾರು ಆಳು ಕಾಲೇಜಿಗೆ ಪೋಪಾಲ ಎಷ್ಟು ಚಂದದಲ್ಲಿ ಹೇಳ್ತಾರೆ ಆಳು ಕಾಲೇಜಿಗೆ ಪೋಪಾಲ ಆಳು ಕಾಲೇಜಿಗೆಲ್ಲ ಪೋಪಾಲು ಒಂದು ದಿನ ಪೊನ್ನನಿಗೆಲ್ಲ ಪೋಪಾಲ ಅಪ್ಪಗ ಘೋಷಪಾಡ್ನಿಗೆ ಗೊತ್ತಾಪ್ನ ಅಲ್ಲಿ ಪೋತಾಳು ಯೋಚನೆ ಮಾಡಿದೇವ ಯೋಚನೆ ಮಾಡಿದೆ ಒಂದು ಮೂಗುತಿಯಲ್ಲಿ ಎಷ್ಟು ಪ್ರಭಾವ ಇದೆ ಎಷ್ಟು ಶಕ್ತಿ ಇದೆ ಹಣೆಯ ಕುಂಕುಮದಲ್ಲಿ ಎಷ್ಟು ಮಹತ್ವ ಇದೆ ಹಣೆಗೆ ಹಾಕೋದೆ ಸ್ಟಿಕ್ಕರ್ ಮಾರಾಯರೆ ಆ ಸ್ಟಿಕ್ಕರ್ನ ಇದ್ದ ಗೋಡೆ ಇದ್ದ ಬಾಗಿಲು ಇದ್ದ ಕನ್ನಡಿ ಎಲ್ಲ ಎಲ್ಲ ಕಡೆ ದೇವಸ್ಥಾನದ ಬಾಗಿಲಲ್ಲಿ ಕೂಡ ಸ್ಟಿಕ್ಕರ್ ಯೋಚನೆ ಮಾಡಿದ್ದೀರ ಯೋಚನೆ ಮಾಡಿದ್ದೀರ ಒಬ್ಬ ಮುತ್ತೈದೆಯಾಳೆ ಆದವಳಿಗೆ ಸೌಭಾಗ್ಯತ್ವೇ ಆದವಳಿಗೆ ಐದು ಪಂಚಸೂತ್ರಗಳು ಅವಳ ನಿಜವಾದಂಥ ಪಾವಿತ್ರತೆಯ ಶಕ್ತಿ ಅದು ಅದು ಸಮೃದ್ಧಿಯ ಶಕ್ತಿ ಅದು ಅದು ಗೃಹಲಕ್ಷ್ಮಿಯ ಮಹತ್ವ ಅದು ಆ ಪಾವಿತ್ರತೆಯನ್ನು ನಾವು ಅರ್ಥವಿಸಿಕೊಳ್ಬೇಕು ತಾಯಂದ್ರು ಅರಸಿನ ಕುಂಕುಮ ತಾಳಿ ಕೈಬಳೆ ಕುಪ್ಪಿದು ಕಾಲುಂಗುರ ಮೂಗುತಿ ಇದು ಪವಿತ್ರವಾದಂಥ ಅವಳ ಆಧ್ಯಾತ್ಮಿಕವಾಗಿ ಆದಿಭೌತಿಕವಾಗಿಯೂ ಪಾರಮಾರ್ಥಿಕವಾಗಿಯೂ ಧೀಮಂತಿಕೆಯ ದೀಶಕ್ತಿಯನ್ನು ಕೊಡುವಂಥದ್ದು ಅದರ ಜೊತೆಯಲ್ಲಿ ಪ್ರಾರ್ಥಕಾಲ ಎದ್ದು ಶುಚಿರ್ಭೂತಳಾಗಿ ವೃಂದಾದೇವಿಯನ್ನು ಬೆಳಗಿಸಿ ಆ ತುಳಸಿಗೆ ಹಾಕುವಂಥ ನೀರುಂಟಲ್ಲ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಂಸಾರದಲ್ಲಿ ನಿಮ್ಮ ಪರಿಸರದಲ್ಲಿ ಎಷ್ಟೋ ಆತ್ಮಗಳು ಪರಂಧಾಮಕ್ಕೆ ಸೇರಲಿಕ್ಕಿದೆ ಆ ಕೊನೆಯ ದಿವಸದಲ್ಲಿ ಅಂತ್ಯಕಾಲದಲ್ಲಿ ತುಳಸಿ ದಳದ ನೀರೇ ಬಿಡುದು ಅದು ಮೋಕ್ಷ ಸಾಹಿತ್ಯಕ್ಕೆ ಸಾಧನೆ ಮಾಡತಕ್ಕಂಥ ಒಬ್ಬ ತಾಯಿ ಈ ಕ್ರಿಯೆಯನ್ನು ಪ್ರತಿ ಮನೆಯಲ್ಲಿ ವೃಂದಾದೇವಿಯನ್ನು ಬೆಳಗಿಸಿದಾಗೆ ಇಡೀ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ಆತ್ಮಕ್ಕೂ ಶಕ್ತಿ ಕೊಡತಕ್ಕಂಥ ಒಂದು ಸಾಧನೆಯೇ ಈ ಮುತ್ತೈದೆಯರು ಮಾಡತಕ್ಕಂಥ ತುಳಸಿ ವೃಂದಾದೇವಿಯನ್ನು ಬೆಳಗಿಸಿ ಅದಕ್ಕೆ ಯಾಕಂಥ ನೀರಿನ ಪ್ರವಾಹ ನೀರನ್ನು ಹಾಕಿ ಅದು ತೀರ್ಥ ರೂಪದಲ್ಲಿ ದೇಹಕ್ಕೆ ಸೇವನೆ ಮಾಡಿದಾಗ ಆ ಮನೆಯಲ್ಲಿ ಇರತಕ್ಕಂಥ ಋಣಾತ್ಮಕವಾದಂಥ ದೌರ್ಬಲ್ಯವನ್ನು ನಿಗ್ರಹಿಸಿ ಧನಾತ್ಮಕವಾಗಿ ಆ ಮನೆಯಲ್ಲಿ ಪ್ರಭಾವಲಯ ಬೆಳಗಿಸಲಿಕ್ಕೆ ಅದೊಂದು ಶಕ್ತಿ ಆಗುವಂಥ ಸಾಧನೆಯೇ ಈ ನಿಟ್ಟಿನಲ್ಲಿ ಈ ಪ್ರಯತ್ನಗಳು ಪ್ರತಿ ಮನೆಯಲ್ಲಿ ಆಗಬೇಕಾಗಿದೆ ಕೆಲವು ಕಡೆಯಲ್ಲಿ ತುಳಸಿ ಇದ್ದರೆ ಕಟ್ಟೆ ಇದ್ದರೆ ತುಳಸಿ ಗಿಡವೇ ಇರುವುದಿಲ್ಲ ಪ್ರಾರ್ಥಕಾಲ ಮತ್ತು ಸಂಧ್ಯಾಕಾಲ ಪವಿತ್ರವಾದಂಥ ಸಮಯ ಒಬ್ಬ ಮನುಷ್ಯನ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳಿ ಆ ಸಮಯವನ್ನು ಎಷ್ಟು ಪಾವಿತ್ರತೆಯಲ್ಲಿ ಎಷ್ಟು ಮನಸ್ಸನ್ನು ಉಲ್ಲಾಸಿತವಾಗಿ ಭಗವಂತನಲ್ಲಿ ತಲ್ಲೀನಗೊಳಿಸ್ತೀರೋ ಆ ಸಮಯದಲ್ಲಿ ನಿಮ್ಮ ಏನು ಸಂಕಲ್ಪ ಇರ್ತದೋ ಒಳ್ಳೆಯ ಮನೋಭಾವವನ್ನು ಇಟ್ಟುಕೊಂಡು ಒಳ್ಳೆಯ ಸಂಕಲ್ಪವನ್ನು ಮಾಡಿಸ್ತೀರೋ ಅದಕ್ಕೆ ಭಗವಂತ ತಥಾಸ್ತು ಹೇಳುವ ಸಮಯ ಆ ಸಮಯದಲ್ಲಿ ಕೆಟ್ಟದ್ದನ್ನು ನೀವು ಪ್ರಭಾವಿತವಾಗಿ ಮನಸ್ಸಲ್ಲಿ ಸ್ವೀಕಾರ ಮಾಡಿದ್ರು ಅದು ಕೂಡ ನಿಮಗೆ ತಥಾಸ್ತುವೇ ಆಗುತ್ತೆ ಅದಕ್ಕೋಸ್ಕರ ಸಂಧ್ಯಾಕಾಲ ಮತ್ತು ಪ್ರಾರ್ಥಕಾಲವನ್ನು ಒಳ್ಳೆಯ ಪವಿತ್ರ ಕಾಲವನ್ನಾಗಿ ಮಾಡಿಸಿ ಮುಂದಿನ ನಾಳ್ದಿನವರೆಗೆ ಸಂತಾನ ಗೋಪಾಲಕೃಷ್ಣನ ಈ ಸನ್ನಿಧಾನದಲ್ಲಿ ಭಾಳ ಅರ್ಥ ಇದೆ ಈ ಪದಕ್ಕೆ ಈ ಗೋಪಾಲಕೃಷ್ಣನ ಮಹಿಮೆ ಭಾಳ ಅಗತ್ಯವಾದ್ದು ಸಂತಾನವನ್ನು ಸಮೃದ್ಧಿಗೊಳಿಸುವುದರ ಮೂಲಕ ಸಂತಾನದ ಜೊತೆಯಲ್ಲಿ ಭಾವನಾತ್ಮಕವಾದಂಥ ಭಾವೈಕ್ಯತೆಯ ಭಕ್ತಿಯ ನೆಲೆಯನ್ನು ಅರ್ಥವಿಸಿ ಆಗತಕ್ಕಂಥ ಹಸಿವನ್ನು ನೀಗಿಸಿ ಆ ಹಸಿವಿನ ಛಾಯೆಯಲ್ಲಿರತಕ್ಕಂಥ ತೃಣ ಸಂಬಂಧವಾಗಿರತಕ್ಕಂಥ ಋಣ ಸಂಬಂಧವಾಗಿರತಕ್ಕಂಥ ಆ ಬಂಧುತ್ವವನ್ನು ಆ ಭಾವೈಕ್ಯತೆಯನ್ನು ಬೆಳಗಿಸ್ತಕ್ಕಂಥ ಧೀಮಂತಿಕೆಯ ಸಾನ್ನಿಧ್ಯವೇ ಸಂತಾನ ಗೋಪಾಲಕೃಷ್ಣನ ಸಾನ್ನಿಧ್ಯ ನೆನಪಿಟ್ಟುಕೊಳ್ಳಿ ನೆನಪಿಟ್ಟುಕೊಳ್ಳಿ ಇವತ್ತು ನಾವು ಬ್ರಹ್ಮಕಲಶ ಆದ ಮೇಲೆ ನಾಳೆಯನ್ನು ಯೋಚನೆ ಮಾಡಿದ್ದೀರಾ ಪ್ರತಿನಿತ್ಯ ಈ ಪರಿಸರದವರು ಹತ್ತಿರದಲ್ಲಿದ್ದವರು ನೀವು ಮನೆಯಲ್ಲಿ ತುಳಸಿಯನ್ನು ನೆಡಿ ಹೂವಿನ ಗಿಡವನ್ನು ನೆಡಿ ಪ್ರತಿನಿತ್ಯ ಭಗವಂತನಿಗೆ ಅದನ್ನು ಸಮರ್ಪಣೆ ಮಾಡುವ ಕಾರ್ಯಕ್ರಮ ಮಾಡಿ ಪ್ರತಿನಿತ್ಯ ದೇವತಾ ದರ್ಶನ ಮಾಡತಕ್ಕಂಥ ಪರಿಕಲ್ಪನೆಯಲ್ಲಿ ನಿಮ್ಮ ಮಕ್ಕಳನ್ನು ಕೂಡ ಒಂದು ವೇಳೆ ದಿವಸ ಆಗದಿದ್ದರೆ ಪ್ರತಿ ವಾರ ಮಕ್ಕಳನ್ನು ಈ ಕೇಂದ್ರ ಸ್ಥಾನಕ್ಕೆ ಸನ್ನಿಧಾನಕ್ಕೆ ಕರ್ಕೊಂಡು ಬಂದು ಭಗವದ್ ದರ್ಶನ ಮಾಡಿ ಓಂ ನಮೋ ಭಗವತೇ ವಾಸುದೇವಾಯ ನಿರಂತರವಾಗಿ ಇಲ್ಲಿ ಐದೈದು ನಿಮಿಷ ಹತ್ತತ್ತು ನಿಮಿಷ ಕೊಡಿ ಕೂತ್ಕೊಂಡು ಇದನ್ನು ಮಾಡ್ತಾ ಹೋಗಿ ಇದರ ಶಕ್ತಿಯ ಪ್ರಭಾವ ಏನಾಗುತ್ತೆ ಅಂತ ಯೋಚನೆ ಮಾಡಿ ಇದನ್ನು ತಿಳ್ಕೊಳ್ಬೇಕು ಅಂತಂದರೆ ಕುಂಬಳೆ ಗೋಪಾಲಕೃಷ್ಣ ಸನ್ನಿಧಾನದಲ್ಲಿ ನಡೀತಾ ಇದೆ ಅದು ಅಲ್ಲಿ ಎಷ್ಟು ಬದಲಾವಣೆ ಆಗಿದೆ ಏನೆಲ್ಲ ಇತಿಹಾಸದಲ್ಲಿ ಆ ಚರಿತ್ರೆ ಅಲ್ಲಿ ನಿರ್ಮಾಣ ಆಗ್ತಾ ಇದೆ ಈಗ ಅಂತ ಅಲ್ಲಿ ಹೋಗಿ ವಿಚಾರಿಸಿ ನೋಡಿ
ಅಷ್ಟು ಪ್ರಭಾವ ಇದೆ ಆ ಪ್ರಭಾವವನ್ನು ಬೆಳೆಸತಕ್ಕಂತ ಕಾರ್ಯದಲ್ಲಿ ಪ್ರತಿಯೊಬ್ಬರು ಪ್ರಯತ್ನ ಮಾಡಬೇಕು ಹತ್ರದಲ್ಲಿ ಜಲದುರ್ಗೆಯ ಸಾನಿಧ್ಯದಲ್ಲಿ ಕೂಡ ಆ ಸಾನಿಧ್ಯಕ್ಕೆ ಕಲೆಯ ಸಾಂಸ್ಕೃತಿಕ ಆರಾಧನೆಗಳು ಏನು ನಡೆಯುತ್ತದೆ ಅದನ್ನು ಇಲ್ಲಿ ಕೂಡ ಮಾಡತಕ್ಕಂತ ಪ್ರಯತ್ನದಲ್ಲಿ ಮಕ್ಕಳಿಗೆ ಒಳ್ಳೆಯ ಚಿಂತನೆ ಮಾಡಿ ಅವರ ಮಕ್ಕಳ ಮನಸ್ಸಿನ ಮಂಥನವನ್ನ ಒಳ್ಳೆಯ ಪ್ರಭಾವಿ ಇರತಕ್ಕಂತ ನೆಲೆಯಲ್ಲಿ ಅದಕ್ಕೆ ದುರ್ಗುಣಗಳು ಬರದಂತೆ ಸದ್ಗುಣಶೀಲತೆಯಲ್ಲಿ ಈ ಪ್ರಭಾವವನ್ನು ಬೆಳೆಸಿಕೊಳ್ಳಲಿಕ್ಕೆ ಹರಿನಾಮ ಸಂಕೀರ್ತನೆಯನ್ನು ಪ್ರತಿ ಮನೆಯಲ್ಲಿ ಮಾಡತಕ್ಕಂತ ಪ್ರಭಾವವನ್ನು ಪ್ರತಿಯೊಬ್ಬರು ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ನಾಲ್ಕು ದಿನವರೆಗೆ ಆಗತಕ್ಕಂತ ಎಲ್ಲಾ ಕಾರ್ಯಕ್ರಮಗಳು ಒಳ್ಳೆ ರೀತಿಯಲ್ಲಿ ನಡೆದಿ ಕೊರೋನಾದ ಸಂಕಷ್ಟದ ದಿವಸದಲ್ಲಿ ಉದ್ಯಮ ಕ್ಷೇತ್ರ ವ್ಯವಹಾರ ಕ್ಷೇತ್ರ ಉದ್ಯೋಗ ಕ್ಷೇತ್ರದಲ್ಲಿ ಕಷ್ಟ ನಷ್ಟ ಸಂಕಷ್ಟವನ್ನು ಅನುಭವಿಸಿದಂತ ಎಷ್ಟೋ ಸಂಸಾರಗಳು ಆ ಸಂಸಾರಗಳನ್ನು ಮತ್ತು ಮುಂದೆ ಅಂತ ದುಸ್ಥಿತಿ ಈ ಜಗತ್ತಿಗೆ ಬರದಂತೆ ಆ ಭಗವಂತ ಎಲ್ಲರನ್ನು ಸಂರಕ್ಷಣೆ ಮಾಡಲಿ ಆಹಾರದ ಪದ್ಧತಿಯನ್ನು ಬಹಳಷ್ಟು ಜಾಗರೂಕರಾಗಿ ತಿನ್ನುವಂಥದ್ದನ್ನೇ ತಿನ್ನಿ ತಿನ್ನಬೇಕಾದ್ದನ್ನೇ ತಿನ್ನಿ ಪೂರ್ವಜರು ಬದುಕಿ ಬಾಳಿ ತಿಂದಂಥ ಆಹಾರದ ಪದ್ಧತಿಯನ್ನು ಸ್ವಲ್ಪ ಸಿಂಹಾಲೋಕನ ಮಾಡಿ ತಿನ್ನುವ ಸಮಯಕ್ಕೆ ಸರಿಯಾಗಿ ತಿನ್ನಿ ಯಥೇಚ್ಛವಾಗಿ ದೇಹಕ್ಕೆ ನೀರನ್ನು ಕುಡಿಯುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಅಂತ ಆಹಾರ ಪದ್ಧತಿಯನ್ನು ನಿಮ್ಮ ಮಕ್ಕಳಿಗೂ ನೀವು ಮಾಡುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ ಒಂದು ಹೊತ್ತಾದರೂ ಮನೆಯಲ್ಲಿ ಒಟ್ಟಾಗಿ ಕೂತ್ಕೊಂಡು ಆಹಾರ ಸೇವನೆ ಮಾಡಿ ಅಂತ ಹೇಳ್ತಾ ಒಂದು ಹರಿನಾಮ ಸಂಕೀರ್ತನೆ ಹೇಳಿ ನನ್ನ ಆಶೀರ್ವಚನ ಮುಕ್ತಾಯ ಮಾಡ್ತೇನೆ ಎಲ್ಲರೂ ಗಟ್ಟಿಯಾಗಿ ಹರಿನಾಮ ಸಂಕೀರ್ತನೆ ಮಾಡಿ ಕೈ ತಟ್ಟಿ ಭಜನೆ ಮಾಡಿ ಈ ಕೈ ಕೊಡ್ಲಿಕ್ಕೆ ಇರುವಂಥದ್ದು ಮತ್ತು ಪಡಿಲಿಕ್ಕೆ ಇರುವಂಥದ್ದು ಒಳ್ಳೆಯದನ್ನು ಆಶೀರ್ವಾದವನ್ನು ಭಗವಂತನ ಕೃಪೆಯನ್ನು ಆ ನಿಟ್ಟಿನಲ್ಲಿ ಎಲ್ಲರೂ ಹರಿನಾಮ ಸಂಕೀರ್ತನೆ ಮಾಡಿ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ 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 ಶಂಖ ಚಕ್ರ ಗದಾಧರ ರಾಧೆ ಗೋಪಾಲ್ ಶಂಖ ಚಕ್ರ ಶಂಖ ಚಕ್ರ ಗದಾಧರ ಶಂಖ ಚಕ್ರ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ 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 ಶ್ಯಾಮ ಸುಂದರ ಮದನ ಮೋಹನ ರಾಧೆ ಗೋಪಾಲ್ ಶ್ಯಾಮ ಸುಂದರ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ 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 ವೃಂದಾವನ ಚಂದ್ರ ದಯ ರಾಧೆ ಗೋಪಾಲ್ ವೃಂದಾವನ ಚಂದ್ರ ದಯ ರಾಧೆ ಗೋಪಾಲ್ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ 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 ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ ಹಿಂದೂ ಧರ್ಮದ ಪ್ರತಿಯೊಂದು ಮನೆಯವರು ಯೋಚನೆ ಮಾಡಬೇಕಾದಂಥ ಕಾಲಸ್ಥಿತಿಯಲ್ಲಿ ಇವತ್ತು ಸಮಾಜ ಇದೆ. ನಮ್ಮಲ್ಲಿರೋದು ಒಂದು ಎರಡು ಮೂರು ಮಕ್ಕಳು,
ಆ ಮಕ್ಕಳು ಆಕ್ಸಿಡೆಂಟ್ ಅಥವಾ ನೀರಿನಲ್ಲಿ ಹೋಗುವಂತದ್ದು ಇಲ್ಲದಿದ್ದರೆ ಆತ್ಮಹತ್ಯೆ ಮಾಡುವಂತದ್ದು ಇದರ ಬಗ್ಗೆ ಇಡೀ ಹಿಂದೂ ಧರ್ಮದ ಮನೆ ಮನೆ ಯೋಚನೆ ಮಾಡಬೇಕು ಇದು ಯಾಕೆ ಆಗ್ತಾ ಇದೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೇನೆ ನಿಮ್ಮ ಕುಟುಂಬದ ದೈವದೇವರ ಆರಾಧನೆ ನಿಮ್ಮ ಗ್ರಾಮ ದೇವರ ಆರಾಧನೆ ನಿಮ್ಮ ಸೀಮೆ ದೇವರ ಆರಾಧನೆ ಗ್ರಾಮ ದೇವದ ಆರಾಧನೆ ಪ್ರತಿಯೊಂದು ಆರಾಧನೆ ಸಂದರ್ಭದಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗಿ ನಮ್ಮ ಪೂರ್ವಿಕರು ಮಾಡಿದಂಥ ಆರಾಧನೆಯ ಆರಾಧನೆಯ ಆ ದೇವಸ್ವರೂಪದ ಮಹಿಮೆಯನ್ನು ಅದರ ಶಕ್ತಿಯನ್ನು ನಿಮ್ಮ ಹಿರಿಯರು ಮಾಡಿದ ಸಾಧನೆಯನ್ನು ಮಕ್ಕಳಿಗೆ ತಿಳಿಯೇಳುವಂಥ ಪ್ರಯತ್ನ ಮಾಡಿ ಇಡೀ ಮನೆ ಉಳಿಬೇಕಾ ಅಥವಾ ನಿಮ್ಮ ಮಕ್ಕಳು ಉಳಿಬೇಕಾ ಮಕ್ಕಳಿಗೆ ಸಂಪತ್ತು ಮಾಡುವುದಲ್ಲ ಮಕ್ಕಳನ್ನು ಸಂಪತ್ತನ್ನಾಗಿ ಮಾಡಿ ಇದರ ಅವಶ್ಯಕತೆ ಇವತ್ತಿನ ಸಮಾಜದಲ್ಲಿದೆ ಇದನ್ನೆಲ್ಲ ಅರ್ಥವಹಿಸಿಕೊಂಡು ಡ್ರಗ್ಸ್ ಮಾಫಿಯಾ ಮತಾಂತರದ ಜಾಲದಿಂದ ಮಕ್ಕಳನ್ನು ಸಂರಕ್ಷಣೆ ಮಾಡಿ ಅಂಥ ದುಸ್ಥಿತಿ ಯಾವುದೇ ಭಾಗದಲ್ಲಿ ಬಂದರೆ ನಮಗೆ ತಿಳಿಸಿ ಮುಂದಿನ ದಿವಸದಲ್ಲಿ ಅಂಥ ಘಟನೆಗಳು ನಡೆಯದಂತೆ ಇಡೀ ಸಮಾಜ ಒಗ್ಗೂಡುವಂಥದ್ದು ಒಂದಾಗುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ ಮತ್ಸರ ಮಾಡಬೇಡಿ ನಿಮ್ಮಲ್ಲಿ ಯಾರೇ ಒಳ್ಳೆಯದಾಗಲಿ ಅವರು ನಮ್ಮವರು ನಮ್ಮಲ್ಲಿ ಯಾರೇ ಕೆಟ್ಟದಾಗಲಿ ಅವರು ನಮ್ಮವರು ಆ ಭಾವನೆಯನ್ನು ಇಟ್ಟುಕೊಂಡು ಸಮಾಜದಲ್ಲಿ ಒಳ್ಳೆಯ ಐಕ್ಯತೆಯಲ್ಲಿ ಜಾತಿ ಜಾತಿ ಅನ್ನೋದಕ್ಕಿಂತ ನೀತಿಯ ಬದುಕನ್ನು ಕಟ್ಟುವಂಥ ಪ್ರಯತ್ನ ಪ್ರತಿಯೊಂದು ಕಡೆ ಆಗಬೇಕಾಗಿದೆ ಜಾತಿಯ ಆಚರಣೆಗಳು ಜಾತಿಯ ಸಂಘಗಳು ಜಾತಿಯ ಆಚರಣೆಗಳನ್ನು ನೀವು ಮಾಡಿಕೊಳ್ಳಿ ಆದರೆ ಇಡೀ ದೇಶದ ಅಸ್ತಿತ್ವವನ್ನು ಈ ದೇಶದ ಸಾರ್ವಭೌಮತ್ವವನ್ನು ಮತ್ತು ಸನಾತನ ಹಿಂದೂ ಧರ್ಮದ ಮಹತ್ವದ ಪ್ರಭೆಯನ್ನು ವಿಶ್ವಕ್ಕೆ ಜಗದ್ಗುರು ರಾಷ್ಟ್ರವಾಗಿ ಪ್ರಭಾವಿತವಾಗತಕ್ಕಂಥ ಈ ಮಣ್ಣಿನ ನೆಲೆಯ ಅರ್ಥವ್ಯವಸ್ಥೆಯನ್ನು ಅರ್ಥ ಮಾಡಲಿಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಮಾಡಿ ಕೊಡತಕ್ಕಂಥ ಮಂತ್ರಾಕ್ಷತೆ ಸಾಧು ಸಂತರ ಮಂತ್ರಾಕ್ಷತೆ ಮತ್ತು ಸಾಧು ಸಂತರ ಆಶೀರ್ವಾದ ಗುರು ಹಿರಿಯರ ಆಶೀರ್ವಾದ ಪಡೀಲಿಕ್ಕೆ ಮನಸ್ಸನ್ನು ಪರಿಶುದ್ಧಗೊಳಿಸಿ ಭಾವನೆಯನ್ನು ಪರಿಶುದ್ಧಗೊಳಿಸಿ ಅದರ ಜೊತೆಯಲ್ಲಿ ಕರ್ಮ ಪರಿಶುದ್ಧ ಆಗತ್ತೆ ಅನ್ನೋದನ್ನು ಹೇಳಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಲೋಕ ಕಲ್ಯಾಣ ಆಗಲಿ ವಿಶ್ವಶಾಂತಿ ಆಗಲಿ ಸನಾತನ ಗೋಪಾಲಕೃಷ್ಣನ ಈ ದಿವ್ಯ ಸಾನ್ನಿಧ್ಯದಲ್ಲಿ ಭಗವದ್ ಅನುಗ್ರಹ ಆ ಪ್ರಭಾವಿ ಇನ್ನಷ್ಟು ಹೆಚ್ಚಿ ಮುಂದೆ ಯಾವ ಯಾವ ಭಾಗದಿಂದ ಭಕ್ತಾದಿಗಳು ಬಂದು ಇಲ್ಲಿ ವಿಶೇಷವಾದಂಥ ಭಗವಂತನ ಸೇವೆಯನ್ನು ಮಾಡಿಕೊಂಡು ಕೃತಾರ್ಥರಾಗತಕ್ಕಂಥ ಸಾನ್ನಿಧ್ಯದ ಪುಷ್ಟಿ ಜಲದುರ್ಗೆಯ ಸಾನ್ನಿಧ್ಯ ಮತ್ತು ಈ ಪರಿಸರದ ಗೋಪಾಲಕೃಷ್ಣನ ಸನ್ನಿಧಾನದ ಆ ಪ್ರಭಾವ ಧೀಮಂತಿಕೆಯ ಧೀಶಕ್ತಿ ಎಲ್ಲ ಕಡೆ ಬೆಳಗಿ ಇಡೀ ಜಗತ್ತಿಗೆ ವಿಶ್ವ ಕಲ್ಯಾಣ ಆಗಲಿಕ್ಕೆ ನಾವೆಲ್ಲರೂ ಪ್ರತಿನಿತ್ಯ ಪ್ರಾರ್ಥನೆ ಮಾಡೋಣ ಓಂ ನಮೋ ಭಗವತೇ ವಾಸುದೇವಾಯ ನಿರಂತರ ಈ ಕ್ಷೇತ್ರದಲ್ಲಿ ಬೆಳಗುವಂತಾಗಲಿ ಬೆಳೆಸುವಂತಾಗಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಲೋಕ ಕಲ್ಯಾಣ ಆಗಲಿ ವಿಶ್ವಶಾಂತಿ ಆಗಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಸಮರ್ಪಿಸ್ತಾ ಇದ್ದೇನೆ ಜೈ ಗುರುದೇವ ಹೌದು ಚಿಂತ ಶಕ್ತಿ ಬರಡೇ ಪಡ ಪ್ರಾರ್ಥನೆಗಳ ದಟ್ಟಿಗಿನಕ್ಕೆ ಆಶೀರ್ವಚನ ಮತ್ತೆ ನಜರ ಪರಮ ಪೂಜ್ಯನೀಯ ಶ್ರೀ ಶ್ರೀ ಮೋಹನದಾಸ ಸ್ವಾಮೀಜಿ ಶ್ರೀಧಾಮ ಮಾನಿಲ ಬೆರಗೆ ಧನ್ಯವಾದಗಳಿಗೆ ಅಧ್ಯಕ್ಷರೇ ಶ್ರೀ ಚಿರೋದ್ಧಾರ ಸಮಿತಿ ನೇತ ಮೇರೆ ಅಧ್ಯಕ್ಷೀಯ ವಾಸನ ಬಲ್ಪಡು ಪಂಡದ ಎರಡ ವಿನಂತಿ ಮಾಡುವುದಿಲ್ಲ ಸಂತಾನ ಗೋಪಾಲಕೃಷ್ಣ ದೇವರಿಗೆ ವಂದನೆ ಮಂತದ್ದು ಅಂಚೇನೆ ನಮ್ಮ ಈ ಗ್ರಾಮದ ದೈವ ದೇವರ ದೈವಲ್ಲೇನೆ ನೆನೆ ತಂದು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಆನೆಕಲ್ಲು ಛತ್ರ ಇದರ ಪುನಃ ಪ್ರತಿಷ್ಠೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಇವತ್ತಿನಿಂದ 28ನೇ ತಾರೀಕಿನವರೆಗೆ ನಡೆಯಲಿದೆ ಈ ಪುಣ್ಯ ಕಾರ್ಯಕ್ರಮದ ಮೊದಲ ದಿನದ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರಿಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಸೇರಿರುವ ಎಲ್ಲ ಭಕ್ತಾಭಿಮಾನಿಗಳಿಗೆ ವಂದಿಸುತ್ತೇನೆ ಶ್ರೀ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನವು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ವರ್ಕಾಡಿ ಪಂಚಾಯತಿನ ಕೊಡ್ಲಮಕರು ಗ್ರಾಮದ ಆನೆಕಲ್ಲಿನಲ್ಲಿ ತಲೆ ಎತ್ತಿ ನಿಂತಿರುವ ಭವ್ಯ ದೇಗುಲವಾಗಿದೆ ಮೊದಲಿನ ದೇವಾಲಯವನ್ನು ಒಂದು ಶತಮಾನದ ಹಿಂದೆ ಸಂತಾನ ಪ್ರಾಪ್ತಿಗಾಗಿ ಹೊತ್ತ ಹರಕೆ ಫಲಿಸಿದ್ದಕ್ಕಾಗಿ ಊರಿನ ಗಣ್ಯ ವ್ಯಕ್ತಿಯಾಗಿದ್ದ ಕೊಣಿಬೈಲು ವೆಂಕಟಶೆಟ್ಟಿಯವರು ನಿರ್ಮಾಣಗೊಳಿಸಿದರೆಂದು ಶಿಲಾಶಾಸನದಿಂದ ತಿಳಿದು ಬಂದ ವಿಚಾರವಾಗಿದೆ ಇಲ್ಲಿ ಸಂತಾನವಿಲ್ಲದ ಅದೆಷ್ಟೋ ಭಕ್ತಾದಿಗಳು ಬಂದು ಪ್ರಾರ್ಥಿಸಿ ಹೋಗಿ ಹರಕೆ ಕೂಡಿ ಬಂದ ಪ್ರತೀತಿಗಳು ಇವೆ ಹಳೆಯದಾಗಿ ಶಿಥಿಲಗೊಂಡ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು 2019 ಹಲವು ಕಾರ್ಯಕ್ರಮಗಳೊಂದಿಗೆ ಕೆಲಸ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಲಾಯಿತು ಎಂ
कोरोना एंब महामारी रोग बंद केस कार्य निधानगत नड़ीवे कड़े वो वर्षदी ऊर परऊर भक्ताभिमानी देवी समाधान फल नवीकृत देवस्थान रूपगे निर्माण कार्य हिंदे केस अनेक व्यक्ति संघ संस्थे नानु हृत्पूर्वक धन्यवाद सल्लिस्तेने इल्ली इन्नू अनेक केलस कार्यगळु नडेयलु बाकी इदे मुंदे नडेयलिरुव प्रतियोंदु केलस कार्यगळिगे देवर हागू निम्मेल्ल आशीर्वादवन्नु बेडुत्ता दद्द ओंदेरडु मातुगळन्नु कोरेगोळिसुत्तेने इतिसवन कार्यक्रमदि ओंदुल्ल ಗೋಪಾಲಕೃಷ್ಣ ದೇವರನ್ನು ಇಂದಿನ ಸುರೇಶ್ವರ ದೇವರನ್ನು ವಂದನೆ ಮಂತಂದು ಮಾತಾ ದೈವದೇವರನ್ನು ವಂದನೆ ಮಂತಂದು ಈ ವೇದಿಕೆಯ ಆಸೀನರಾದಿತ್ತೆ ನಂಚಿನ ಸ್ವಾಮೀಜಿಯ ಪಾದಕ್ಕೆ ಬರುಂದು ಮಾತಾ ಗಣ್ಯರಿಂದ ಎದುಕೊಂಡು ಈ ಧನ್ಯವಾದ ಕಾರ್ಯಕ್ರಮವನ್ನು ನಡೆಸಿದರಲ್ಲ ಈ ಸಭೆಗೆ ಬತ್ತದೆ ನಮ್ಮ ಸಂತಾನ ಗೋಪಾಲಕೃಷ್ಣ ದೇವರನ್ನ ಸಾನ್ನಿಧ್ಯಕ್ಕೆ ಬತ್ತೆ ನಮ್ಮ ಮಾತರೆಗಳ ಮೂಲಕ ಸೇರಿ ನಂಚಿನ ಕೇಳಿದೆ ಎಟ್ಟ ರೀತಿಯ ಆಶೀರ್ವಾದನ ಕೊರನಂಚಿನ श्री श्री मोहनदास परमहंस स्वामीजी श्रीधाम मानल मेरी नम माता देवस्थान माता समिति परवाल धन्यवाद समर्पण अंजने श्री नडिमारु श्री विश्वनाथ शेट्टी कोलिबेलु बालिके मेरे माजी मैनेजिंग ट्रस्टी अंजने इत्ते नम जीर्णोद्धार समिति अध्यक्ष मुन माता नम कार्यकर्ता इतना रात्र पगल नमोटे सेवे मल्त रात्रि पदरा गंटे मुटल नमोटे इतना नमन उरी मिस नम जवन बेले मलपर प्रोत्साह नम हिरी चेतन आर सदर्भ धन्यवाद नमू नम ऊर्द ग्राम पवित्र पाणी श्री बीड़ कुशल कुमार पात्र आर लंजनी नम अनेक कार्यक्रम नमक मतलब पूर्वसमंत आर माता नम देवस्थान माता समिति परवाल धन्यवाद समर्पण अंतर अध्यक्ष स्मरण के विनती अविरत जीर्णोद्धर पड़े अविरत प्रयत्न अद अन धन्यवाद समर्पण अंतरल अरे स्मरण के नम इन सभी अध्यक्ष मुख्य अतिथि श्री ओ श्याम भट्ट परवूरद संघ संस्थेलु देवस्थानलु देवस्थानलु माता मातेल सेरुंदु भारी गौजिडु नम अक्लेल नम माता समितिद परवादल अनंत अनंत धन्यवाद समर्पिसावुंदल्ले अंचिने मूल सेरदिंचि नंचिन माता नम पदाधिकारिगळिगे अंचिने इत कमिटीदल्लि मातेरेगळ ओट्टिगे एन धन्यवाद समर्पणेयन्नु मंतंदु ई सभेत कार्यक्रमगळु बोट्टु दीपनंचिन प्रयत्न होता है।